యేసు రాజా. థ్యాంక్ యూ థ్యాంక్ యూ థ్యాంక్ యూ థ్యాంక్ యూ లోర్డ్ హల్లెలూయా. థ్యాంక్ యూ లోర్డ్ హల్లెలూయా. స్తోత్ర డాడీ, స్తోత్ర డాడీ, స్తోత్ర డాడీ. థ్యాంక్ యూ థ్యాంక్ యూ. ಹಾಗೆ ಮುಂಜಾನೆ ವೇಳೆಯಲ್ಲಿ ಸ್ತೋತ್ರ ಮಾಡ್ತಾ ದೇವರ ಸನ್ನಿಧಾನಕ್ಕೆ ಬರೋಣ. ಸ್ತುತಿಗಳೊಂದಿಗೆ, ಸ್ತೋತ್ರದೊಂದಿಗೆ ಆತನ ಸನ್ನಿಧಾನಕ್ಕೆ ನಾವು ಬರುವ. ಹಾಲೆಲೂಯಾ ಹಾಲೆಲೂಯಾ. ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಜೀಸಸ್, ಥ್ಯಾಂಕ್ ಯು ಜೀಸಸ್, ಥ್ಯಾಂಕ್ ಯು ಜೀಸಸ್. ಹಾಲೆಲೂಯಾ ಹಾಲೆಲೂಯಾ ಹಾಲೆಲೂಯಾ. ಥ್ಯಾಂಕ್ ಯು ಜೀಸಸ್, ಥ್ಯಾಂಕ್ ಯು ಜೀಸಸ್. Thank you Jesus, thank you Jesus, thank you thank you thank you thank you thank you Lord. Dira rabu kushi kalburi andara rabu kalaga. Hallelujah hallelujah hallelujah. Ruba kashi kalbore alaraka. Thank you. Stuti sidare saitan oduva, gunagidare tirugi baruva. ಸ್ತುತಿಸಿದರೆ ಸೈತ ನೋಡುವ, ಗುಣುಗಿದರೆ ತಿರುಗಿ ಬರುವ. ಸ್ತುತಿಸಿ ಹಾಡಿ ಕೋಟೆಯ ಕೆಡವಿ, ನಲಿದು ಹಾಡಿ ಎರಿಕೋ ಹಿಡಿಯುವ. ಸ್ತುತಿಸಿ ಹಾಡಿ ಕೋಟೆಯ ಕೆಡವಿ, ನಲಿದು ಹಾಡಿ ಎರಿಕೋ ಹಿಡಿಯುವ. ಸ್ತುತಿಸಿದರೆ ಸೈತ ನೋಡುವ, ಗುಣಗಿದರೆ ತಿರುಗಿ ಬರುವ. ಸ್ತುತಿಸಿದರೆ ಸೈತ ನೋಡುವ, ಗುಣಗಿದರೆ ತಿರುಗಿ ಬರುವ. ಹಾಡಲು ಸೌಲನಿಗೆ ಬಿಡುಗಡೆ, ದಾವಿದ ಹಾಡಲು ಸೌಲನಿಗೆ ಬಿಡುಗಡೆ. ಕಳವಳ ನೀಗಿತು, ಸಾಂತ್ವನ ಸಿಕ್ಕಿತು. ಕಳವಳ ನೀಗಿತು, ಸಾಂತ್ವನ ಸಿಕ್ಕಿತು. ಸ್ತುತಿಸಿ ಹಾಡಿ ಕೋಟೆಯ ಕೆಡವಿ, ನಲಿದು ಹಾಡಿ ಎರಿಕೋ ಹಿಡಿಯುವ. ಸ್ತುತಿಸಿ ಹಾಡಿ ಕೋಟೆಯ ಕೆಡವಿ, ನಲಿದು ಹಾಡಿ ಎರಿಕೋ ಹಿಡಿಯುವ. ಸ್ತುತಿಸಿದರೆ ಸೈತ ನೋಡುವ, ಗುಣಗಿದರೆ ತಿರುಗಿ ಬರುವ. ಸ್ತುತಿಸಿದರೆ ಸೈತ ನೋಡುವ, ಗುಣಗಿದರೆ ತಿರುಗಿ ಬರುವ. ಸ್ತುತಿಸುವ ದಾವಿದನಿಗೆ ಸ್ವಲ್ಪವೂ ಭಯವಿಲ್ಲ. ಸ್ತುತಿಸುವ ದಾವಿದನಿಗೆ ಸ್ವಲ್ಪವೂ ಭಯವಿಲ್ಲ. ವಿಶ್ವಾಸ ವಾಕ್ಯದಿಂದ ವೈರಿಯ ಕೊಂದನು, ವಿಶ್ವಾಸ ವಾಕ್ಯದಿಂದ ವೈರಿಯ ಕೊಂದನು. ಸ್ತುತಿಸಿ ಹಾಡಿ ಕೋಟೆಯ ಕೆಡವಿ, ನಲಿದು ಹಾಡಿ ಎರಿಕೋ ಹಿಡಿಯುವ. ಸ್ತುತಿಸಿ ಹಾಡಿ ಕೋಟೆಯ ಕೆಡವಿ, ನಲಿದು ಹಾಡಿ ಎರಿಕೋ ಹಿಡಿಯುವ. ಸ್ತುತಿಸಿದರೆ ಸೈತ ನೋಡುವ, ಗುಣುಗಿದರೆ ತಿರುಗಿ ಬರುವ. ಸ್ತುತಿಸಿದರೆ ಸೈತ ನೋಡುವ, ಗುಣುಗಿದರೆ ತಿರುಗಿ ಬರುವ. ಕುರಿಗಳ ಕಾಯ್ದವನು ಅರಸನಾದನು, ಕುರಿಗಳ ಕಾಯ್ದವನು ಅರಸನಾದನು. ಆರಾಧನಾ ವೀರನಿಗೆ ಪ್ರಮೋಷನ್ ನಿಶ್ಚಯ, ಆರಾಧನಾ ವೀರನಿಗೆ ಪ್ರಮೋಷನ್ ನಿಶ್ಚಯ. ಸ್ತುತಿಸಿ ಹಾಡಿ ಕೋಟೆಯ ಕೆಡವಿ, ನಲಿದು ಹಾಡಿ ಎರಿಕೋ ಹಿಡಿಯುವ. ಸ್ತುತಿಸಿ ಹಾಡಿ ಕೋಟೆಯ ಕೆಡವಿ, ನಲಿದು ಹಾಡಿ ಎರಿಕೋ ಹಿಡಿಯುವ. ಸ್ತುತಿಸಿದರೆ ಸೈತ ನೋಡುವ, ಗುಣುಗಿದರೆ ತಿರುಗಿ ಬರುವ. ಹೌದು, ಸ್ತುತಿಸಿದರೆ ಸೈತ ನೋಡುವ, ಗುಣುಗಿದರೆ ತಿರುಗಿ ಬರುವ. ಮೀನಿನ ಹೊಟ್ಟೆಯಲ್ಲಿ ಯೋನನು ಸ್ತುತಿಸಿದ, ಮೀನಿನ ಹೊಟ್ಟೆಯಲ್ಲಿ ಯೋನನು ಸ್ತುತಿಸಿದ. ಆಜ್ಞೆಯು ಹೊರಟಿತು ಹೋದನು ನಿನವೇ, ಆಜ್ಞೆಯು ಹೊರಟಿತು ಹೋದನು ನಿನವೇ. ಸ್ತುತಿಸಿ ಹಾಡಿ
ಕೋಟೆಯ ಕೆಡವಿ ನಲಿದು ಹಾಡಿ ಎರಿಕೋ ಹಿಡಿವ ಸ್ತುತಿಸಿ ಹಾಡಿ ಕೋಟೆಯ ಕೆಡವಿ ನಲಿದು ಹಾಡಿ ಎರಿಕೋ ಹಿಡಿವ ಸ್ತುತಿಸಿದರೆ ಸೈತ ನೋಡುವ ಗುಣುಗಿದರೆ ತಿರುಗಿ ಬರುವ ಸ್ತುತಿಸಿದರೆ ಸೈತ ನೋಡುವ ಗುಣುಗಿದರೆ ತಿರುಗಿ ಬರುವ ಬಾಯಲ್ಲಿ ತುತ್ತೂರಿ ಕೈಯಲ್ಲಿ ವಾಕ್ಯವು ಬಾಯಲ್ಲಿ ತುತ್ತೂರಿ ಕೈಯಲ್ಲಿ ವಾಕ್ಯವು ಸ್ವಾರ್ಥವ ಜಜ್ಜಿ ಜಯವನ್ನು ಹೊಂದುವ ಸ್ವಾರ್ಥವ ಜಜ್ಜಿ ಜಯವನ್ನು ಹೊಂದುವ ಸ್ತುತಿಸಿ ಹಾಡಿ ಕೋಟೆಯ ಕೆಡವಿ ನಲಿದು ಹಾಡಿ ಎರಿಕೋ ಹಿಡಿವ ಸ್ತುತಿಸಿ ಹಾಡಿ ಕೋಟೆಯ ಕೆಡವಿ ನಲಿದು ಹಾಡಿ ಎರಿಕೋ ಹಿಡಿವ ಸ್ತುತಿಸಿದರೆ ಸೈತ ನೋಡುವ ಗುಣುಗಿದರೆ ತಿರುಗಿ ಬರುವ ಸ್ತುತಿಸಿದರೆ ಸೈತ ನೋಡುವ ಗುಣುಗಿದರೆ ತಿರುಗಿ ಬರುವ ಸ್ತುತಿಸಿ ಹಾಡಿ ಕೋಟೆಯ ಕೆಡವಿ ನಲಿದು ಹಾಡಿ ಎರಿಕೋ ಹಿಡಿವ ಸ್ತುತಿಸಿ ಹಾಡಿ ಕೋಟೆಯ ಕೆಡವಿ ನಲಿದು ಹಾಡಿ ಎರಿಕೋ ಹಿಡಿವ ಸ್ತುತಿಸಿದರೆ ಸೈತ ನೋಡುವ ಗುಣುಗಿದರೆ ತಿರುಗಿ ಬರುವ ಸ್ತುತಿಸಿದರೆ ಸೈತ ನೋಡುವ ಗುಣುಗಿದರೆ ತಿರುಗಿ ಬರುವ ಸರ್ವಶಕ್ತನು ನನ್ನ ಸ್ವಂತನಾದನು ಸಾವ ಗೆದ್ದನು ನನ್ನ ಜೀವವಾದನು ಸರ್ವಶಕ್ತನು ನನ್ನ ಸ್ವಂತನಾದನು ಸಾವ ಗೆದ್ದನು ನನ್ನ ಜೀವವಾದನು ಆಹಾಹಾ ಇದು ಅತಿಶಯ ತಾನೆ ಓಹೋಹೋ ಇದು ಸತ್ಯವೇ ತಾನೆ ಆಹಾಹಾ ಇದು ಅತಿಶಯ ತಾನೆ ಓಹೋಹೋ ಇದು ಸತ್ಯವೇ ತಾನೆ ಸರ್ವಶಕ್ತನು ನನ್ನ ಸ್ವಂತನಾದನು ಸಾವಗೆದ್ದನು ನನ್ನ ಜೀವವಾದನು ಸರ್ವಶಕ್ತನು ನನ್ನ ಸ್ವಂತನಾದನು ಹೌದು ಸಾವಗೆದ್ದನು ನನ್ನ ಜೀವವಾದನು ಕಂಡುಕೊಂಡೆ ಒಂದು ನಿಧಿಯ ಪಡೆದುಕೊಂಡೆ ಒಂದು ಬೊಕ್ಕಸ ಕಂಡುಕೊಂಡೆ ಒಂದು ನಿಧಿಯ ಪಡೆದುಕೊಂಡೆ ಒಂದು ಬೊಕ್ಕಸ ಯೇಸುವೆ ನನ್ನ ರಕ್ಷಕ ಯೇಸುವೆ ನನ್ನ ರಾಜ ಯೇಸುವೆ ನನ್ನ ರಕ್ಷಕ ಯೇಸುವೆ ನನ್ನ ರಾಜ ಸರ್ವಶಕ್ತನು ನನ್ನ ಸ್ವಂತನಾದನು ಸಾವಗೆದ್ದನು ನನ್ನ ಜೀವವಾದನು ಸರ್ವಶಕ್ತನು ನನ್ನ ಸ್ವಂತನಾದನು ಸಾವಗೆದ್ದನು ನನ್ನ ಜೀವವಾದನು ಸಂತೋಷವು ಸಮಾಧಾನವು ನನ್ನಲ್ಲಿ ಉಕ್ಕುತ್ತಿದೆ ಸಂತೋಷವು ಸಮಾಧಾನವು ನನ್ನಲ್ಲಿ ಉಕ್ಕುತ್ತಿದೆ ಪಾಪವೆಲ್ಲ ಮನ್ನಿಸಿದ ಭಯವೆಲ್ಲ ನೀಗಿಸಿದ ನನ್ನ ಪಾಪವೆಲ್ಲ ಮನ್ನಿಸಿದ ಭಯವೆಲ್ಲ ನೀಗಿಸಿದ ಸರ್ವಶಕ್ತನು ನನ್ನ ಸ್ವಂತನಾದನು ಸಾವಗೆದ್ದನು ನನ್ನ ಜೀವವಾದನು ಸರ್ವಶಕ್ತನು ನನ್ನ ಸ್ವಂತನಾದನು ಸಾವಗೆದ್ದನು ನನ್ನ ಜೀವವಾದನು ಪರಲೋಕದಿ ನನ್ನ ಹೆಸರು ಬರೆದಿರುವ ನನ್ನೇಸು ಪರಲೋಕದಿ ನನ್ನ ಹೆಸರು ಬರೆದಿರುವ ನನ್ನೇಸು ನನ್ನ
ಕಾಲವೆಲ್ಲ ಯೇಸುಗಾಗಿ ಜೀವಿಸುವೆ ನನ್ ಬಾಳ ಕಾಲವೆಲ್ಲ ಯೇಸುಗಾಗಿ ಜೀವಿಸುವೆ ಸರ್ವಶಕ್ತನು ನನ್ನ ಸ್ವಂತನಾದನು ಸಾವಗೆದ್ದನು ನನ್ನ ಜೀವವಾದನು ಸರ್ವಶಕ್ತನು ನನ್ನ ಸ್ವಂತನಾದನು ಸಾವಗೆದ್ದನು ನನ್ನ ಜೀವವಾದನು ಊರಿಗೆಲ್ಲ ಹೇಳುವೆನು ಲೋಕವೆಲ್ಲ ಸಾರುವೆನು ಊರಿಗೆಲ್ಲ ಹೇಳುವೆನು ಲೋಕವೆಲ್ಲ ಸಾರುವೆನು ಜೀವಿಸುವ ನನ್ನೇಸು ಶೀಘ್ರದಲ್ಲೇ ಬರಲಿರುವ ಜೀವಿಸುವ ನನ್ನೇಸು ಶೀಘ್ರದಲ್ಲೇ ಬರಲಿರುವ ಸರ್ವಶಕ್ತನು ನನ್ನ ಸ್ವಂತನಾದನು ಸಾವಗೆದ್ದನು ನನ್ನ ಜೀವವಾದನು ಸರ್ವಶಕ್ತನು ನನ್ನ ಸ್ವಂತನಾದನು ಸಾವಗೆದ್ದನು ನನ್ನ ಜೀವವಾದನು ಸಾಧ್ಯವೂ ಎಲ್ಲ ಸಾಧ್ಯವೂ ನಿನ್ನಿಂದ ಎಲ್ಲ ಸಾಧ್ಯ ಅಸಾಧ್ಯವೂ ಒಂದೂ ಇಲ್ಲ ನಿನ್ನಿಂದ ಸಾಧ್ಯವೂ ಒಂದೂ ಇಲ್ಲ ಹೌದು ಡ್ಯಾಡಿ ಸಾಧ್ಯವು ಡ್ಯಾಡಿಯನ್ನು ನೋಡಿ ಹೇಳೋಣ ಈ ಮುಂಜಾನೆ ವೇಳೆಯಲ್ಲಿ ಅಪ್ಪ ನಿಮ್ಮಿಂದ ಎಲ್ಲವೂ ಸಾಧ್ಯ ಸಕಲವನ್ನು ಮಾಡಲಿಕ್ಕೆ ಶಕ್ತನಾದ ದೇವರು ಹೌದು ಯಾವುದನ್ನು ಈ ದಿನ ನೀವು ಕಷ್ಟಕರವಾಗಿ ಫೀಲ್ ಮಾಡ್ತಾ ಇದ್ದೀರಿ ಅದನ್ನು ಮುಂದಿಟ್ಟು ಕರ್ತನಿಗೆ ಹೇಳಿ ಇದನ್ನು ಮಾಡಿ ಮುಗಿಸ್ಲಿಕ್ಕೆ ನಿನ್ನ ಶಕ್ತನು ಡ್ಯಾಡಿ ಸಮುದ್ರ ನಿನ್ನ ಕಂಡು ಹೆದರಿ ಓಡಿತಯ್ಯ ಸಮುದ್ರ ನಿನ್ನ ಕಂಡು ಹೆದರಿ ಓಡಿತಯ್ಯ ಯೋರ್ದಾ ನಿನ್ನ ಕಂಡು ಹಿಂಜಾರಿ ಹೋಯಿತಯ್ಯ ಯೋರ್ದಾ ನಿನ್ನ ಕಂಡು ಹಿಂಜಾರಿ ಹೋಯಿತಯ್ಯ ಸಾಧ್ಯವೂ ಎಲ್ಲ ಸಾಧ್ಯವೂ ನಿನ್ನಿಂದ ಎಲ್ಲ ಸಾಧ್ಯ ಅಸಾಧ್ಯವೂ ಒಂದೂ ಇಲ್ಲ ನಿನ್ನಿಂದ ಸಾಧ್ಯವೂ ಒಂದೂ ಇಲ್ಲ ಸಾಧ್ಯವೂ ಎಲ್ಲ ಸಾಧ್ಯವೂ ನಿನ್ನಿಂದ ಎಲ್ಲ ಸಾಧ್ಯ ಅಸಾಧ್ಯವೂ ಒಂದೂ ಇಲ್ಲ ನಿನ್ನಿಂದ ಸಾಧ್ಯವೂ ಒಂದೂ ಇಲ್ಲ ಕಡಲ ಮೇಲೆ ನಡೆದೆ ಎಲ್ಲ ಬಿರುಗಾಳಿ ಅಡಗಿಸಿದೆ ಕಡಲ ಮೇಲೆ ನಡೆದೆ ಎಲ್ಲ ಬಿರುಗಾಳಿ ಅಡಗಿಸಿದೆ ಸೈತಾನನ ಜಜ್ಜಿರುವೆ ಸರ್ವಶಕ್ತ ನೀನೇ ಹೌದು ಡ್ಯಾಡಿ ಸೈತಾನನ ಜಜ್ಜಿರುವೆ ಸರ್ವಶಕ್ತ ನೀನೇ ಸಾಧ್ಯವೂ ಎಲ್ಲ ಸಾಧ್ಯವೂ ನಿನ್ನಿಂದ ಎಲ್ಲ ಸಾಧ್ಯ ಅಸಾಧ್ಯವೂ ಒಂದೂ ಇಲ್ಲ ನಿನ್ನಿಂದ ಸಾಧ್ಯವೂ ಒಂದೂ ಇಲ್ಲ ಸಾಧ್ಯವೂ ನೀನು ಎಲ್ಲವನ್ನು ಮಾಡಲಿಕ್ಕೆ ಶಕ್ತನಪ್ಪ ನನ್ನ ಬಾಳಿನಲ್ಲಿ ನಾನು ಬೇಡುವ ಎಲ್ಲವನ್ನು ಕೊಡಲಿಕ್ಕೆ ಶಕ್ತನು ಅಸಾಧ್ಯವೂ ಒಂದೂ ಇಲ್ಲ ಅಸಾಧ್ಯವೂ ಒಂದೂ ಇಲ್ಲ ಸತ್ತು ಎದ್ದೇ ಎಲ್ಲ ಮರಣವ ಗೆದ್ದೇ ಎಲ್ಲ ಸತ್ತು ಎದ್ದೇ ಎಲ್ಲ ಮರಣವ ಗೆದ್ದೇ ಎಲ್ಲ ಮತ್ತೆ ನೀ ಬರುವೆ ಎಲ್ಲ ರೂಪಾಂತರ ತರುವೆ ಎಲ್ಲ ಮತ್ತೆ ನೀ ಬರುವೆ ಎಲ್ಲ ನನಗೆ ರೂಪಾಂತರ ತರುವೆ ಎಲ್ಲ ಸಾಧ್ಯವೂ
ಸಾಧ್ಯವು ನಿನ್ನಿಂದ ಎಲ್ಲ ಸಾಧ್ಯ ಹೌದು ಡ್ಯಾಡಿ ಅಸಾಧ್ಯವು ಒಂದು ಇಲ್ಲ ನಿನ್ನಿಂದ ಸಾಧ್ಯವು ಒಂದು ಇಲ್ಲ ಸಾಧ್ಯವು ಸಾಧ್ಯವು ನಿನ್ನಿಂದ ಎಲ್ಲ ಸಾಧ್ಯ ಅಸಾಧ್ಯವು ಒಂದು ಇಲ್ಲ ನಿನ್ನಿಂದ ಸಾಧ್ಯವು ಒಂದು ಇಲ್ಲ ನಿನ್ನಾಮ ಎತ್ತಿದರೆ ಸೈತಾನ ಓಡುವನು ನಿನ್ನಾಮ ಎತ್ತಿದರೆ ಸೈತಾನ ಓಡುವನು ನಿನ್ನಾಮದಿ ಕೈಚಾಚಲು ರೋಗವು ನೀಗುವುದು ನಿನ್ನಾಮದಿ ಕೈಚಾಚಲು ರೋಗವು ನೀಗುವುದು ಸಾಧ್ಯವು ಸಾಧ್ಯವು ನಿನ್ನಿಂದ ಎಲ್ಲ ಸಾಧ್ಯ ಅಸಾಧ್ಯವು ಒಂದು ಇಲ್ಲ ನಿನ್ನಿಂದ ಸಾಧ್ಯವು ಒಂದು ಇಲ್ಲ ಸಾಧ್ಯವು ಸಾಧ್ಯವು ನಿನ್ನಿಂದ ಎಲ್ಲ ಸಾಧ್ಯ ಅಸಾಧ್ಯವು ಒಂದು ಇಲ್ಲ ನಿನ್ನಿಂದ ಸಾಧ್ಯವು ಒಂದು ಇಲ್ಲ ಸಾಧ್ಯವು ಎಲ್ಲ ಸಾಧ್ಯವು ನಿನ್ನಿಂದ ಎಲ್ಲ ಸಾಧ್ಯ ಅಸಾಧ್ಯವು ಒಂದು ಇಲ್ಲ ನಿನ್ನಿಂದ ಸಾಧ್ಯವು ಒಂದು ಇಲ್ಲ ಸೋತು ಹೋದ ದಿನವೆಲ್ಲ ಸಂತೈಸಿದೆ ಸೋತು ಹೋದ ದಿನವೆಲ್ಲ ಸಂತೈಸಿದೆ ಸುಖ ತಂದು ಇದುವರೆಗೂ ಕಾಪಾಡಿದೆ ಸುಖ ತಂದು ಇದುವರೆಗೂ ಕಾಪಾಡಿದೆ ಸ್ತೋತ್ರ ಎಂದು ಹಾಡುವೆನು ರಾಜ ಮನಸಾರೆ ಸ್ತುತಿಸುವೆ ದೇವಾ ಸ್ತೋತ್ರ ಎಂದು ಹಾಡುವೆನು ರಾಜ ನಿನ್ನ ಮನಸಾರೆ ಸ್ತುತಿಸುವೆ ದೇವಾ ಸ್ತೋತ್ರ ಯೇಸು ರಾಜ ಸ್ತೋತ್ರ ಯೇಸು ರಾಜ ಸ್ತೋತ್ರ ಯೇಸು ರಾಜ ಸ್ತೋತ್ರ ಯೇಸು ರಾಜ ಸ್ತೋತ್ರ ರಾಜ ಹೊಸ ಜೀವ ನೀಡಿರುವೆ ಸ್ತೋತ್ರ ರಾಜ ಹೊಸ ಜೀವ ತಂದಿರುವೆ ಸ್ತೋತ್ರ ರಾಜ ಹೊಸ ಬಲ ನೀಡಿರುವೆ ಸ್ತೋತ್ರ ರಾಜ ಸ್ತೋತ್ರ ಎಂದು ಹಾಡುವೆನು ರಾಜ ಮನಸಾರೆ ಸ್ತುತಿಸುವೆ ದೇವಾ ಸ್ತೋತ್ರ ಎಂದು ಹಾಡುವೆನು ರಾಜ ಮನಸಾರೆ ಸ್ತುತಿಸುವೆ ದೇವಾ ಆಶ್ರಯವೇ ಕೇಡ್ಯವೇ ಸ್ತೋತ್ರ ರಾಜ ಆಶ್ರಯವೇ ಕೇಡ್ಯವೇ ಸ್ತೋತ್ರ ರಾಜ ಆಪ್ತನೇ ನನ್ನೆಸುವೆ ಸ್ತೋತ್ರ ರಾಜ ಆಪ್ತನೇ ನನ್ನೆಸುವೆ ಸ್ತೋತ್ರ ರಾಜ ಸ್ತೋತ್ರ ಎಂದು ಹಾಡುವೆನು ರಾಜ ನಿನ್ನ ಮನಸಾರೆ ಸ್ತುತಿಸುವೆ ದೇವಾ ಸ್ತೋತ್ರ ಎಂದು ಹಾಡುವೆನು ರಾಜ ನಿನ್ನ ಮನಸಾರೆ ಸ್ತುತಿಸುವೆ ದೇವಾ ಸ್ತೋತ್ರ ಯೇಸು ರಾಜ ಸ್ತೋತ್ರ ಯೇಸು ರಾಜ ಸ್ತೋತ್ರ ಎಂದು ಹಾಡುವೆನು ರಾಜ ಮನಸಾರೆ ಸ್ತುತಿಸುವೆ ದೇವಾ ಸ್ತೋತ್ರ ಎಂದು ಹಾಡುವೆನು ರಾಜ ಮನಸಾರೆ ಸ್ತುತಿಸುವೆ ದೇವಾ ಕಷ್ಟದಿಂದ ತಪ್ಪಿಸಿದೆ ಸ್ತೋತ್ರ ರಾಜ ಕಷ್ಟದಿಂದ ತಪ್ಪಿಸಿದೆ ಸ್ತೋತ್ರ ರಾಜ ಅತಿಶಯ ಮಾಡಿರುವೆ ಸ್ತೋತ್ರ ರಾಜ ಅತಿಶಯ ಮಾಡಿರುವೆ ಸ್ತೋತ್ರ ರಾಜ ಸ್ತೋತ್ರ ಎಂದು ಹಾಡುವೆನು ರಾಜ ಮನಸಾರೆ ಸ್ತುತಿಸುವೆ ದೇವಾ
ಸ್ತೋತ್ರ ಎಂದು ಹಾಡುವೆನು ರಾಜ, ಮನಸಾರೆ ಸ್ತುತಿಸುವೆ ದೇವ. ಕಳೆದ ದಿನ ಕಾದಿರುವೆ ಸ್ತೋತ್ರ ರಾಜ, ಕಳೆದ ದಿನ ಕಾದಿರುವೆ ಸ್ತೋತ್ರ ರಾಜ, ಹೊಸ ದಿನ ತಂದಿರುವೆ ಸ್ತೋತ್ರ ರಾಜ, ನನಗೆ ಹೊಸ ದಿನ ತಂದಿರುವೆ ಸ್ತೋತ್ರ ರಾಜ, ಸ್ತೋತ್ರ ಎಂದು ಹಾಡುವೆನು ರಾಜ. ನಿನ್ನ ಮನಸಾರೆ ಸ್ತುತಿಸುವೆ ದೇವಾ, ಸ್ತೋತ್ರ ಎಂದು ಹಾಡುವೆನು ರಾಜ, ನಿನ್ನ ಮನಸಾರೆ ಸ್ತುತಿಸುವೆ ದೇವಾ. ಸ್ತೋತ್ರ ಬಂದಿರುವೆ ಸ್ತೋತ್ರ ರಾಜ, ಜೊತೆಯಲ್ಲೇ ಬಂದಿರುವೆ ಸ್ತೋತ್ರ ರಾಜ, ಎದೆಯಲ್ಲೇ ಒರಗಿಸಿದೆ ಸ್ತೋತ್ರ ರಾಜ, ನಿನ್ನೆದೆಯಲ್ಲೇ ಒರಗಿಸಿದೆ ಸ್ತೋತ್ರ ರಾಜ, ಸ್ತೋತ್ರ ಎಂದು ಹಾಡುವೆನು ರಾಜ. ನಿನ್ನ ಮನಸಾರೆ ಸ್ತುತಿಸುವೆ ದೇವಾ, ಸ್ತೋತ್ರ ಎಂದು ಹಾಡುವೆನು ರಾಜ, ನಿನ್ನ ಮನಸಾರೆ ಸ್ತುತಿಸುವೆ ದೇವಾ. ಸ್ತೋತ್ರ ಯೇಸು ರಾಜ, ಸ್ತೋತ್ರ ಯೇಸು ರಾಜ, ಸ್ತೋತ್ರ ಯೇಸು ರಾಜ, ಸ್ತೋತ್ರ ಯೇಸು ರಾಜ, ಸ್ತೋತ್ರ ಯೇಸು ರಾಜ. ಯೆಹೋವಾ ಈರೇ ಸ್ತೋತ್ರ ರಾಜ, ಯೆಹೋವಾ ಈರೇ ಸ್ತೋತ್ರ ರಾಜ, ಅಗತ್ಯವೆಲ್ಲ ಪೂರೈಸುವೆ ಸ್ತೋತ್ರ ರಾಜ, ನನ್ನ ಅಗತ್ಯವೆಲ್ಲ ಪೂರೈಸುವೆ ಸ್ತೋತ್ರ ರಾಜ, ಸ್ತೋತ್ರ ಎಂದು ಹಾಡುವೆನು ರಾಜ, ಮನಸಾರೆ ಸ್ತುತಿಸುವೆ ದೇವಾ, ಮನಸಾರೆ ಸ್ತುತಿಸುವೆ ದೇವಾ. ಹಾಲೆಲೂಯ. ಹಾಗೆ ಡ್ಯಾಡಿ ನೋಡಿ, ಈ ಮುಂಜಾನೆ ವೇಳೆಯಲ್ಲಿ ಆತನನ್ನು ಮೇಲೆತ್ತಿ ಮಹಿಮೆ ಪಡಿಸು. ಅಪ್ಪ, ನಾನು ಬದುಕಿ ಉಳಿದಿರೋದು ನಿನ್ನ ಕರುಣೆ, ನಿನ್ನ ದಯೆ, ನಿನ್ನ ಕೃಪೆ. ವಂದನೆ ಡ್ಯಾಡಿ, ವಂದನೆ ಅಪ್ಪ, ಥ್ಯಾಂಕ್ ಯು. ಸೋತು ಹೋದ ದಿನವೆಲ್ಲ ಸಂತೈಸಿದೆ, ಸುಖ ತಂದು ಇದುವರೆಗೂ ಕಾಪಾಡಿದೆ, ಸುಖ ತಂದು ಇದುವರೆಗೂ ಕಾಪಾಡಿದೆ. ಹಾಲೆಲೂಯ. ಹೌದು ಡ್ಯಾಡಿ, ನಾನು ಸೋತು ಹೋದಾಗಲೆಲ್ಲ ನನ್ನನ್ನು ಸಂತೈಸಿದೆ, ನನ್ನನ್ನು ಬಲಪಡಿಸಿದೆ. ಕಣ್ಣುಗಳನ್ನು ಮುಚ್ಚಿ ಹೃದಯದ ಆಳದಿಂದ ಡ್ಯಾಡಿ ಜೊತೆ ಮಾತನಾಡಿ, ಆತನ ಉಪಕಾರಗಳನ್ನೆಲ್ಲ ನೆನಪು ಮಾಡ್ಕೊಳ್ಳಿ. ನಾನು ಬದುಕಿ ಉಳಿದಿರುವುದು ನಿನ್ನ ದಯೆ ಡ್ಯಾಡಿ, ನಿನ್ನ ಕರುಣೆ ಡ್ಯಾಡಿ. ಹಾಲೆಲೂಯ. ಹೊತ್ತೊತ್ತಿಗೆ ಆಹಾರ ಕೊಟ್ಟಿದ್ದೀರಪ್ಪ, ವಂದನೆ. ಥ್ಯಾಂಕ್ ಯು ಲೋ. ಓ, ಹೆಜ್ಜೆ ಹೆಜ್ಜೆಗೂ ಕಾಪಾಡ್ತಾ ಇದ್ದೀರಿ, ವಂದನೆ, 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 ನಿಮಗೆ ವಂದನೆ. ಹಾಲೆಲೂಯ. ಥ್ಯಾಂಕ್ ಯು ಜೀಸಸ್. ಹಗಲೆಲ್ಲ ಇರುಳೆಲ್ಲ ಹೃದಯ ನಿನಗಾಗಿ ಮಿಡಿಯುತ್ತಿದೆ. ಹೌದು ರಾಜ, ನೆನಪೆಲ್ಲ ಮಾತೆಲ್ಲ ಪ್ರಿಯನೇ ನಿನ್ನನ್ನೇ ನುಡಿಯುತ್ತಿದೆ. ಯೇಸಪ್ಪ ನೋಡಿ ಹೇಳೋಣ. ಹಗಲೆಲ್ಲ ಇರುಳೆಲ್ಲ ಹೃದಯ ನಿನಗಾಗಿ ಮಿಡಿಯುತ್ತಿದೆ. ಎಸ್ ಡ್ಯಾಡಿ. ನೆನಪೆಲ್ಲ ಮಾತೆಲ್ಲ ಪ್ರಿಯನೇ ನಿನ್ನನ್ನೇ ನುಡಿಯುತ್ತಿದೆ. ಉನ್ನತ ದೇವನೇ ನನ್ಯೇಸು ರಾಜನೇ, ನಿನ್ನಯ ಪ್ರೀತಿಯ
ನನ್ನ ಹೃದಯ ಬಯಸಿದೆ ನಿನ್ನಯ ಪ್ರೀತಿಗೆ ನನ್ನ ಹೃದಯ ತವಕಿಸಿದೆ ಹಲ್ಲೆಲೂಯಾ ನನ್ನ ಹೃದಯ ತವಕಿಸಿದೆ ಹಲ್ಲೆಲೂಯಾ ಡ್ಯಾಡಿ ಓ ಮೈ ಡ್ಯಾಡಿ ಹಲ್ಲೆಲೂಯಾ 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 ಹರುಷದ ಹೊನಲಲ್ಲಿ ಎಡೆ ಬಿಡದೆ ಮುಳುಗುವೆ ಹೌದು ರಾಜ ಹರುಷದ ಹೊನಲಲ್ಲಿ ಎಡೆ ಬಿಡದೆ ಮುಳುಗುವೆ ಸ್ತುತಿಸಿ ನಲಿಯುವೆ ಪರಿಶುದ್ಧನಾಗುವೆ ಡ್ಯಾಡಿ ನಿನ್ನ ಸ್ತುತಿಸಿ ನಲಿಯುವೆ ಪರಿಶುದ್ಧನಾಗುವೆ ಹಗಲೆಲ್ಲ ಇರುಳೆಲ್ಲ ಹೃದಯ ನಿನಗಾಗಿ ಮಿಡಿಯುತ್ತಿದೆ ಎಸ್ ಡ್ಯಾಡಿ ನೆನಪೆಲ್ಲ ಮಾತೆಲ್ಲ ಪ್ರಿಯನೇ ನಿನ್ನನ್ನೇ ನುಡಿಯುತ್ತಿದೆ ಹಗಲೆಲ್ಲ ಇರುಳೆಲ್ಲ ಹೃದಯ ನಿನಗಾಗಿ ಮಿಡಿಯುತ್ತಿದೆ ಓ ನೆನಪೆಲ್ಲ ಮಾತೆಲ್ಲ ಪ್ರಿಯನೇ ನಿನ್ನನ್ನೇ ನುಡಿಯುತ್ತಿದೆ ನಿನ್ನನ್ನೇ ನುಡಿಯುತ್ತಿದೆ ಓ ನಿನ್ನನ್ನೇ ನುಡಿಯುತ್ತಿದೆ ಹೋ ನಿನ್ನನ್ನೇ ನುಡಿಯುತ್ತಿದೆ ಹೋ ರಾಬಾಬಾಗ ಸಿಕ್ಕಲ ತೋರಾರ ಥ್ಯಾಂಕ್ ಯು ಜೀಸಸ್ ಹಲ್ಲೆಲೂಯಾ ಥ್ಯಾಂಕ್ ಯು ಜೀಸಸ್ ಹಲ್ಲೆಲೂಯಾ ಥ್ಯಾಂಕ್ ಯು ಜೀಸಸ್ ಹಲ್ಲೆಲೂಯಾ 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 ನಿನ್ನೊಂದಿಗೆ ನಾ ಬಾಳಲು ನನ್ನಂತರ್ಯ ತವಕಿಸಿದೆ ದೇವನೇ ನನ್ನ ಯೇಸುವೆ ನನ್ನ ನಾಯಕನೇ ಆರಾಧನೆ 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 ನಿಮಗೆ ಆರಾಧನೆ ನಿಮಗೆ ಆರಾಧನೆ ನಿಮಗೆ ಆರಾಧನೆ ನಿಮಗೆ ಎಸ್ ಡ್ಯಾಡಿ ನಿಮಗೆ ಆರಾಧನೆ ನಿಮಗೆ ಘನತೆ ನಿಮಗೆ ಗೌರವ ಥ್ಯಾಂಕ್ ಯು ಫಾದರ್ ಗಾಡ್ ಈ ಮುಂಜಾನೆ ವೇಳೆಯಲ್ಲಿ ನಾವೆಲ್ಲರೂ ಏಕ ಮನಸ್ಸಿನಿಂದ ನಿನಗೆ ಘನತೆ ಸಲ್ಲಿಸುತ್ತೇವೆ ಥ್ಯಾಂಕ್ ಯು ನಾವು ದೂರ ದೂರದಲ್ಲಿದ್ದರೂ ಒಂದೇ ಕುಟುಂಬವಾಗಿ ಡ್ಯಾಡಿ ಅಂತ ನಿನ್ನ ಪಾದ ಸನ್ನಿಧಾನಕ್ಕೆ ಬಂದಿದ್ದೇವೆ ಥ್ಯಾಂಕ್ ಯು ನಿಮಗೆ ಘನತೆ ಡ್ಯಾಡಿ ನಿಮಗೆ ಗೌರವ ಡ್ಯಾಡಿ ಎಲ್ಲ ಮಹಿಮೆಯನ್ನು ನಿಮಗೆ ಸಲ್ಲಿಸುತ್ತೇವೆ ಯೇಸುವಿನ ನಾಮದಲ್ಲಿ ಜೀವುಳ್ಳ ಪರಲೋಕ ತಂದೆಯೇ ಆಮೆನ್ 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 ಹಲ್ಲೆಲೂಯಾ ಥ್ಯಾಂಕ್ ಯು ಜೀಸಸ್ ಕರ್ತನಾಮಕ್ಕೆ ಸ್ತೋತ್ರವಾಗಲಿ ನಮ್ಮ ಧ್ಯಾನಕ್ಕೆ ಮತ್ತು ನಮ್ಮ ಪ್ರಾರ್ಥನೆಗೆ ಪೂರಕವಾಗಿ 2 ಕೊರಿಂಥ 6:1 ಓದೋಣ ಕೊರಿಂಥದವರಿಗೆ ಬರೆದ 2 ಕೊರಿಂಥ 6:1
ನಾವು ಆತನೊಂದಿಗೆ ಕೆಲಸ ನಡೆಸುವವರಾಗಿದ್ದು ನೀವು ಹೊಂದಿದ ದೇವರ ಕೃಪೆಯನ್ನು ನೀವು ಹೊಂದಿದ ದೇವರ ಕೃಪೆಯನ್ನು ವ್ಯರ್ಥ ಮಾಡಿಕೊಳ್ಳಬೇಡಿರೆಂದು ಎಚ್ಚರಿಸುತ್ತೇವೆ ವ್ಯರ್ಥ ಮಾಡಿಕೊಳ್ಳಬೇಡಿರಿ ಎಂದು ಎಚ್ಚರಿಸುತ್ತೇವೆ ನಿಮಗೆ ದೇವರ ಕೃಪೆ ಸಿಕ್ಕಿದೆ ವ್ಯರ್ಥ ಮಾಡಿಕೊಳ್ಳಬೇಡಿರಿ ಹಾಲೆಲೂಯಾ ವಾಕ್ಯ ಕೃಪೆಯಿಂದ ವಾಕ್ಯ ಸಿಕ್ಕಿದೆ ವೇಸ್ಟ್ ಮಾಡ್ಕೋಬೇಡಿ ವ್ಯರ್ಥ ಮಾಡ್ಕೋಬೇಡಿ ಬೆಸ್ಟ್ ಯೂಸ್ ಮಾಡ್ಕೊಳ್ಳ್ರಿ ಕೃಪೆಯಿಂದ ರಕ್ಷಣೆ ಸಿಕ್ಕಿದೆ ಬೆಸ್ಟ್ ಯೂಸ್ ಮಾಡ್ಕೊಳ್ಳ್ರಿ ಈ ರಕ್ಷಣೆ ಬಗ್ಗೆ ಬೇರೆ ಯಾರಿಗೂ ಸಿಕ್ಕಿಲ್ಲ ನಿಮಗೆ ಸಿಕ್ಕಿದೆ ಹಾಲೆಲೂಯಾ ಇವತ್ತಿನ ನಮ್ಮ ಧ್ಯಾನದ ಮುಂದುವರಿದ ಭಾಗವಾಗಿ ಹಿಬ್ರಿಯರಿಗೆ ಬರೆದ ಪತ್ರಿಕೆ 10ನೇ ಅಧ್ಯಾಯ 29ನೇ ವಚನವನ್ನು ಓದೋಣ ಹಿಬ್ರಿಯ ವಚನ 10 ಸಾರಿ ಅಧ್ಯಾಯ 10 ವಚನ 29 ಇಬ್ರಿಯ 10:29 ಯಾವನು ದೇವಕುಮಾರನನ್ನು ತುಳಿದು ಒಡಂಬಡಿಕೆಯನ್ನು ಸ್ಥಿರಪಡಿಸಿದಂಥ ತನ್ನನ್ನು ಪವಿತ್ರ ಮಾಡಿದಂಥ ರಕ್ತವನ್ನು ಅಶುದ್ಧವೆಂದೆಣಿಸಿ ದೇವರ ಕೃಪಾವರವಾಗಿರುವ ಆತ್ಮನನ್ನು ತಿರಸ್ಕಾರ ಮಾಡಿದ್ದಾನೋ ದೇವರ ಕೃಪಾವರವಾಗಿರುವ ಆತ್ಮ ಹಾಲೆಲೂಯಾ ದೇವರ ಕೃಪಾವರವಾಗಿರುವ ಆತ್ಮ ಪವಿತ್ರಾತ್ಮನು ಪವಿತ್ರಾತ್ಮನು ನಮಗೆ ದೊರಕಿದ ದೇವರ ಕೃಪಾವರ ಹಾಲೆಲೂಯಾ ದೇವರ ಕೃಪೆ ದೇವರ ಕೃಪೆಯಿಂದ ಪವಿತ್ರಾತ್ಮನ ಅನುಗ್ರಹ ನಮಗುಂಟಾಗಿದೆ ಎಲ್ಲರಿಗೂ ಈ ಭಾಗ್ಯ ಸಿಕ್ಕಿದ್ದಾರೆ ಎಲ್ಲರಿಗೂ ಈ ಒಂದು ಅನ್ಯೋನ್ಯತೆ ಪವಿತ್ರಾತ್ಮನ ಅನ್ಯೋನ್ಯತೆ ಪವಿತ್ರಾತ್ಮನ ಸಾಂತ್ವನ ಪವಿತ್ರಾತ್ಮನ ಸಂತೈಸುವಿಕೆ ಪವಿತ್ರಾತ್ಮನಿಂದ ಉಂಟಾಗುವ ಆಧರಣೆ ಎಲ್ಲರಿಗೂ ಸಿಕ್ಕಿಲ್ಲ ನಿಮಗೆ ಸಿಕ್ಕಿರುವ ಗ್ರೇಸ್ ನಿಮಗೆ ಸಿಕ್ಕಿರುವ ಕೃಪೆ ಇದನ್ನು ಮಿಸ್ ಮಾಡ್ಕೋಬೇಡ್ರಿ ಹಾಲೆಲೂಯಾ ಇವತ್ತು ಎಷ್ಟೋ ಜನ ಪವಿತ್ರಾತ್ಮನ ಹೆಲ್ಪನ್ನು ಯೂಸ್ ಮಾಡ್ಕೋತಾ ಇಲ್ಲ ಪವಿತ್ರಾತ್ಮನ ಸಹಾಯವನ್ನು ಯುಟಿಲೈಸ್ ಮಾಡ್ಕೋತಾ ಇಲ್ಲ ಇವರೇ ಒದ್ದಾಡ್ತಾರೆ ಏನೇ ಸಮಸ್ಯೆ ಬಂದರೂ ಇವರೇ ಹೇಳ್ಕೋತಾರೆ ಬಾಯಲ್ಲಿ ಬೇರೆ ನಾನು ಒಬ್ಬನೇ ಏನಂತ ಮಾಡಲಿ ನಾನು ಒಬ್ಬನೇ ಏನಂತ ಮಾಡಲಿ ನೀನು ಯಾರು ಒಬ್ಬನೇ ಅಂತ ಹೇಳಿದವರು ಈಗೋ ನಾನು ನಿನ್ನ ಸಂಗಡ ಇದ್ದೇನೆ ಯುಗದ ಸಮಾಪ್ತಿಯವರೆಗೆ ಎಲ್ಲ ದಿವಸ ನಿಮ್ಮ ಸಂಗಡ ಇದ್ದೇನೆ ಅಂತ ಹೇಳಿ ನಿಮಗೊಬ್ಬ ಸಹಾಯಕನನ್ನು ಸದಾಕಾಲ ಜೊತೆ ಇರುವಂತೆ ನಿಮಗೆ ಕೊಟ್ಟಿದ್ದಾನಲ್ಲ ಯಾರು ಹೇಳಿದ್ರು ನಾನು ಒಬ್ಬಳೇ ಯಾರು ಹೇಳಿದ್ರು ನೀವೇ ತಲೆಗೆ ಹಾಕ್ಕೊಂಡು ಚಚ್ಕೋತಾ ಇದ್ದೀರಿ ಪವಿತ್ರಾತ್ಮನ ಸಹಾಯವನ್ನು ಕೃಪೆಯಿಂದ ನಿಮಗೆ ಕೊಟ್ಟಿದ್ದಾನೆ ಮೇಕ್ ದ ಬೆಸ್ಟ್ ಯೂಸ್ ಆಫ್ ದ ಹೋಲಿ ಸ್ಪಿರಿಟ್ ಹಾಲೆಲೂಯಾ ನಾವು ರಕ್ಷಣೆ ಹೊಂದ್ಬಿಟ್ರೆ ಇದು ನಮ್ಮ ಜನ್ಮ ಹಕ್ಕು ರಕ್ಷಣೆ ಹೊಂದಿದವರಿಗೆ ಬೇರೆಯವರಿಗೆ ಸಿಕ್ಕಿದ್ರೂ ಸಿಕ್ಬೋದು ಸಿಕ್ತಿದ್ರು ಇಲ್ಲ ಆದರೆ ರಕ್ಷಣೆ ಹೊಂದಿದವರಿಗೆ ಜನ್ಮ ಹಕ್ಕು ಹಾಲೆಲೂಯಾ ದೇವರ ನಾಮಕ್ಕೆ ಸ್ತೋತ್ರ ಆಗಲಿ ಒಬ್ಬ ಕಾನಾನ್ಯ ಸ್ತ್ರೀ ತನ್ನ ಮಗಳಿಗೆ ಗುಣ ಆಗಬೇಕು ಅಂತ ಯೇಸು ಸ್ವಾಮಿ ಹಿಂದೆನೇ ಹೋಗ್ತಾ ಇದ್ದಾಳೆ ಬಾಯಿ ಬೆಳೀತಾ ಇದ್ದಾಳೆ ಗುರುವೇ ದಯ ತೋರಿಸಿ ಸ್ವಾಮಿ ಅಯ್ಯೋ ದಮ್ಮಯ್ಯ ಕಾಪಾಡಪ್ಪ ಆದರೆ ಯೇಸು ಸ್ವಾಮಿ ಕ್ಯಾರೇ ಮಾಡಲ್ಲ ಸುಮ್ಮನೆ ಹೋಗ್ತಾ ಇರ್ತಾರೆ ಶಿಷ್ಯರು ಹೇಳ್ತಾರೆ ಸ್ವಾಮಿ ಇಷ್ಟೊಂದಕ್ಕೂ ಬೇಡ್ಕೋತಾ ಇದ್ದಾಳೆ ಒಂದು ಸ್ವಲ್ಪ ಕರುಣೆ ತೋರಿಸಿ ಆಗ ಯೇಸು ಸ್ವಾಮಿ ಹೇಳ್ತಾರೆ ಮಕ್ಕಳಿಗೆ ಕೊಡುವುದನ್ನು ನಾಯಿ ಮರಿಗೆ ಕೊಡೋಕ್ಕಾಗೋದಿಲ್ಲ ಹಾಲೆಲೂಯಾ ಹಾಗಾದರೆ ಯೇಸು ಸ್ವಾಮಿಯಲ್ಲಿರುವಂಥ ಆದ್ಯತೆ ಏನು ಗೊತ್ತಂದ್ರ ಮಕ್ಕಳಿಗೆ ಹಾಲೆಲೂಯಾ ಯಾವಾಗ ನಾವು ನೀರಿನಲ್ಲಿ ಮುಳುಗಿ ದೀಕ್ಷಾ ಸ್ನಾನ ತಗೊಳ್ತೀವೋ ರಕ್ಷಣೆ ಹೊಂದಿ ದೀಕ್ಷಾ ಸ್ನಾನ ತಗೊಳ್ತೀವೋ ಪರಲೋಕ ಡಿಕ್ಲೇರ್ ಮಾಡುತ್ತದೆ ಈತನು ನನ್ನ ಮಗನು ನನ್ನ ಪ್ರಿಯನಾಗಿರುವ ನನ್ನ ಮಗನು ಹಾಲೆಲೂಯಾ ನೋಡಿ ಯಾವಾಗ ನನ್ನ ಮಗನು ಮಗಳು ಅಂತ ಡಿಕ್ಲೇರ್ ಆಗ್ತದೋ ದ ವೆರಿ ನೆಕ್ಸ್ಟ್ ಮೊಮೆಂಟ್ ಉನ್ನತದಿಂದ ಪವಿತ್ರಾತ್ಮನು ಇಳಿದು ಬರ್ತಾನೆ ಹಾಲೆಲೂಯಾ ಯೇಸುಸ್ವಾಮಿ ಜೀವಿತದಲ್ಲಿ ಇದನ್ನು ನಾವು ಕಾಣ್ಬೋದು ಹಾಗೇ ಯಾವಾಗ ನನ್ನ ಮಗನು ಅಂತ ಓಪನ್ ಡಿಕ್ಲರೇಷನ್ ಹಾಗಾದರೆ ಅದಕ್ಕೆ ಮೊದಲು ಮಗನ ಇಲ್ಲ ಅಂತಲ್ಲ ಯೇಸು ಸ್ವಾಮಿ ತಂದೆಗೆ ಏಕೈಕ ಕುಮಾರನೇ ನಿಜ ಆದರೆ ಪಬ್ಲಿಕ್ ಡಿಕ್ಲರೇಷನ್ ಆಗಿದ್ದು ನೀರಿನಲ್ಲಿ ಮುಳುಗಿ ದೀಕ್ಷಾ ಸ್ನಾನ ತಗೊಂಡಾಗ ದೀಕ್ಷಾ ಸ್ನಾನ ಸುಮ್ಮನೆ ತಗೊಳೋಕ್ಕಾಗಲ್ಲ ರಕ್ಷಣೆ ಹೊಂದಿ ಪಾಪ ಕ್ಷಮಾಪಣೆ ನಿಶ್ಚಯ ಪಡ್ಕೊಂಡು ನನ್ನ ಪಾಪಗಳು ಕ್ಷಮಿಸಲ್ಪಟ್ಟಿದೆ ಅಂತ ಹೇಳಿ ನೀರಿನಲ್ಲಿ ಮುಳುಗಿ ದೀಕ್ಷಾ ಸ್ನಾನ ತಗೊಳ್ಳೋದು ಸೊ ಆ ರೀತಿ ನಿಜವಾದ ರಕ್ಷಣಾ ಅನುಭವ ಪಡ್ಕೊಳ್ಳುವಾಗ ನಮಗೆ ಮಗನು ಮಗಳು ಅನ್ನುವ ಅಂಗೀಕಾರ ಸಿಗ್ತದೆ ಆ ಅಂಗೀಕಾರದ ಜೊತೆಯಲ್ಲಿ ಪವಿತ್ರಾತ್ಮನ ವರದಾನ ಸಿಗ್ತದೆ ಯಾವಾಗ ರಕ್ಷಣೆ ಹೊಂತೀವೋ ಆವಾಗ ಪವಿತ್ರಾತ್ಮನ ವರದಾನ ನಮಗೆ ಕೊಡಲ್ಪಡ್ತದೆ ಪ್ರೈಸಲ್ಲ ರಕ್ಷಣೆ ಹೊಂದಿದ ಪ್ರತಿಯೊಬ್ಬರಿಗೂ ಇದು ಜನ್ಮ ಹಕ್ಕು ದೇವರ ನಾಮಕ್ಕೆ ಸ್ತೋತ್ರವಾಗಲಿ ನೋಡಿ ಅಪೊಸ್ತಲರ ಕೃತ್ಯಕ್ಕೆ ಬನ್ನಿ ಅಪೊಸ್ತಲರ ಕೃತ್ಯಗಳ 2ನೇ ಅಧ್ಯಾಯ
38ನೇ ವಚನ ಅಪೊಸ್ತಲರ ಕೃತ್ಯಗಳು 2:38 ಪೇತ್ರನು ಅವರಿಗೆ ನಿಮ್ಮ ಪಾಪಗಳು ಪರಿಹಾರವಾಗುವುದಕ್ಕಾಗಿ ನಿಮ್ಮ ಪಾಪಗಳು ಪರಿಹಾರ ಆಗುವುದಕ್ಕಾಗಿ ನಿಮ್ಮಲ್ಲಿ ಪ್ರತಿಯೊಬ್ಬರು ದೇವರ ಕಡೆಗೆ ತಿರುಗಿ ನಿಮ್ಮಲ್ಲಿ ಪ್ರತಿಯೊಬ್ಬರು ದೇವರ ಕಡೆಗೆ ತಿರುಗಿಕೊಂಡು ನಿಜವಾದ ರಕ್ಷಣೆ ಅನುಭವಕ್ಕೆ ಬಂದು ಯೇಸುಕ್ರಿಸ್ತನ ಹೆಸರಿನ ಮೇಲೆ ದೀಕ್ಷಾಸ್ನಾನ ಯೇಸುಕ್ರಿಸ್ತನ ಹೆಸರಿನ ಮೇಲೆ ದೀಕ್ಷಾಸ್ನಾನ ಮಾಡಿಸಿಕೊಳ್ಳಬೇಕು ಯೋಟ ರಿಸೀವ್ ಜೀಸಸ್ ಆಗ ನೀವು ಪವಿತ್ರಾತ್ಮ ದಾನವನ್ನು ಹೊಂದುವಿರಿ ಯಾವಾಗ ಯೇಸುಕ್ರಿಸ್ತನನ್ನ ರಕ್ಷಕನನ್ನಾಗಿ ಅಂಗೀಕಾರ ಮಾಡಿಕೊಳ್ಳುವಾಗ ಅಂದ್ರೆ ರಕ್ಷಣೆ ಹೊಂದುವಾಗ ಪವಿತ್ರಾತ್ಮ ದಾನ ನಿಮಗೆ ಆಡೆಡ್ ಗಿಫ್ಟ್ ಆಡ್ ಆನ್ಸ್ ಅಂತ ಬರ್ತದೆ ಒಂದು ಸಾಫ್ಟ್ವೇರ್ ಪರ್ಚೇಸ್ ಮಾಡಿದ್ರೆ ಅದಕ್ಕೆ ಇನ್ನು ಅನೇಕ ಆಡ್ ಮಾಡ್ಕೋಬಹುದು ಗಿಫ್ಟ್ಗಳು ಬೋನಸ್ ಹಾಲೆಲೂಯ ನಾವು ರಕ್ಷಣೆ ಹೊಂದಿದ್ರೆ ಅದರ ರಕ್ಷಣೆ ಜೊತೆಗೆ ಬರುವ ಅಡಿಷನಲ್ ರಕ್ಷಣೆ ಹೊಂದಿದ ಪ್ರತಿಯೊಬ್ಬರಿಗೂ ನಿಮಗೆ ಅಡಿಷನಲ್ ಆಗಿ ಕೊಡಲ್ಪಟ್ಟಿದೆ ಹಾಲೆಲೂಯ ದೇವ್ರ ನಾಮಕ್ಕೆ ಸ್ತೋತ್ರವಾಗಲಿ ಇಡ್ಲಿ ತಗೊಂಡ್ರೆ ಅದರ ಜೊತೆಗೆ ಚಟ್ನಿ ಫ್ರೀ ಒಂದು ಜೋಕ್ ಯಾರನ್ನೋ ಒಬ್ಬ ಹೋಟೆಲ್ಗೆ ಹೋದನಂತೆ ಇಡ್ಲಿ ಎಷ್ಟು ರೂಪಾಯಿ ಸರ್ ಅಂತ ಕೇಳಂತೆ ಒಂದು ಪ್ಲೇಟ್ ಇಡ್ಲಿ 15 ರೂಪಾಯಿ ಚಟ್ನಿ ಚಟ್ನಿ ಫ್ರೀ ಅಂದ್ರಂತೆ ಹಾಗಾದ್ರೆ ನಂಗೆ ಚಟ್ನಿ ಕೊಡಿ ಅವನು ಹೇಳ್ದಂತೆ ಚಟ್ನಿ ಸಪ್ರೇಟಾಗಿ ಕೊಡಲ್ಲ ನೀ ಇಡ್ಲಿ ತಗೊಂಡ್ರೆ ಚಟ್ನಿ ಫ್ರೀ ಹಾಲೆಲೂಯ ನೀ ರಕ್ಷಣೆ ಹೊಂದಿದ್ರೆ ಅನುದಾನ ಪವಿತ್ರಾತ್ಮ ವರಗಳ ಫ್ರೀಯಾಗಿ ವರದಾನ ಅದಕ್ಕೆ ಕೃಪೆ ಕೃಪೆಯಿಂದ ದೊರಕಿದ ಆತ್ಮನು ನೀವೇನು ಕಷ್ಟಪಡಬೇಕಾಗಿಲ್ಲ ನೀವು ರಕ್ಷಣೆ ಹೊಂದ್ಬಿಟ್ರೆ ಪವಿತ್ರಾತ್ಮನ ಅನುದಾನವನ್ನು ಹೊಂದುವುದು ನಿಮ್ಮ ಜನ್ಮ ಹಕ್ಕು ಹಾಲೆಲೂಯ ದೇವರ ನಾಮಕ್ಕೆ ಸ್ತೋತ್ರವಾಗಲಿ ಕೆಲವರು ಇದರ ಬಗ್ಗೆ ಪರಿಜ್ಞಾನನೇ ಇಲ್ಲದೆ ಹಾಗೆಯೇ ಇರ್ತಾರೆ ಹೋಟೆಲ್ ಕೂಡ ಕೆಲ ಸಮಯ ತಂದಿಟ್ಬಿಟ್ಟು ಇನ್ನೂ ಅಡಿಷ್ನಲ್ ಸಾಂಬಾರು ನಮ್ಮ ಅನ್ನ ತಗೊಂಡ್ಮೇಲೆ ಸಾಂಬಾರು ನಮ್ಮ ಹಕ್ಕು ಸಾಂಬಾರು ಕೊಡಪ್ಪ ಅಂತ ಕೇಳ್ಬೋದು ಕೆಲವರು ಹಂಗೆ ಅಡ್ಜಸ್ಟ್ ಮಾಡ್ಕೊಂಡು ಅದಲ್ಲೇ ತಿಂತಾ ಇರ್ತಾರೆ ಯಾಕೆ ಕಷ್ಟಪಡ್ತಾ ಇದ್ದೀರಿ ಹೋಲಿ ಸ್ಪಿರಿಟ್ ಇಸ್ ದೇರ್ ಟು ಹೆಲ್ಪ್ ಯು ವರದಾನ ಕೃಪೆಯಿಂದ ನಿಮಗೆ ಪವಿತ್ರ ಆತ್ಮನ ಕೊಡಲ್ಪಟ್ಟಿದ್ದಾನೆ ನೀವೇ ಯಾಕೆ ಈ ಲೋಕದ ಜಂಜಾಟದಲ್ಲಿ ಹೋರಾಡ್ತಾ ಇದ್ದೀರಿ ಈ ಲೋಕದಲ್ಲಿ ಬರುವ ಕಷ್ಟ ಹೋರಾಟ ಪ್ರತಿಯೊಂದರಲ್ಲೂ ನಿಮಗೆ ಹೆಲ್ಪ್ ಮಾಡಲಿಕ್ಕೆ ನಿಮಗೆ ಟೇಸ್ಟ್ ಕೊಡಲಿಕ್ಕೆ ಹೋಲಿ ಸ್ಪಿರಿಟ್ ಇಸ್ ಗಿವೆನ್ ಹಾಲೆಲ್ ಇದು ಫ್ರೀ ನೀವು ಕೇಳಿ ತಗೊಳ್ರಿ ಇವತ್ತು ಅನೇಕರಿಗೆ ಈ ಒಂದು ಗ್ರಹಿಕೆ ಇಲ್ಲ ಪವಿತ್ರಾತ್ಮನ ಸಹಾಯ ತಗೋಬೋದು ಅಂತ ಗ್ರಹಿಕೆ ಇಲ್ಲ ಅನ್ನನ ಸಹಾಯ ನೆನಪಿಗೆ ಬರ್ತದೆ ಅಣ್ಣ ಒಂದು ಸ್ವಲ್ಪ ಹೆಲ್ಪ್ ಮಾಡಿದರೆ ನಾನು ಇಂಪ್ರೂವ್ ಆಗ್ತಿದ್ದೆ ಆಮೇಲೆ ತಮ್ಮನ ಸಹಾಯ ನೆನಪಾಗ್ತದೆ ತಮ್ಮ ಸ್ವಲ್ಪ ನನಗೆ ಸಪೋರ್ಟ್ ಮಾಡಿದರೆ ನಾನು ಇಂಪ್ರೂವ್ ಆಗ್ತಾಯಿದ್ದೆ ಆಮೇಲೆ ಅತ್ತೆ ಮಾವನ ಸಹಾಯ ಅತ್ತೆ ಮಾವ ಸ್ವಲ್ಪ ಒಂದು ಬೈಕ್ ತಗೊಟ್ಬಿಟ್ಟಿದ್ರೆ ಒಂದು ಕಾರ್ ತಗೊಟ್ಬಿಟ್ಟಿದ್ರೆ ಒಂದು ಮನೆ ತಗೊಟ್ಬಿಟ್ಟಿದ್ರೆ ಅವರ ಸಹಾಯ ಎಲ್ಲ ನೆನಪದು ಪವಿತ್ರಾತ್ಮನ ಸಹಾಯ ಯಾಕೆ ನೆನಪಿಗೆ ಬಂದಿಲ್ಲ ಎಷ್ಟು ಜನರಿಗೆ ಇದ್ರ ಬಗ್ಗೆ ಗ್ರಹಿಕೆ ಇಲ್ಲ ಅದ್ರ ಬಗ್ಗೆ ಗ್ರಹಿಕೆನೇ ಇಲ್ಲ ಈ ಸಮಾರಿದವರು ನೋಡ್ರಿ ಅಪೊಸ್ತಲರ ಕೃತ್ಯಗಳು 8ನೇ ಅಧ್ಯಾಯಕ್ಕೆ ಬನ್ನಿ ಎಂಟನೇ ಅಧ್ಯಾಯ 12ನೇ ವಚನ ಅಪೊಸ್ತಲರ ಕೃತ್ಯಗಳು 8:12 ಆದರೆ ಫಿಲಿಪ್ಪನು ದೇವರ ರಾಜ್ಯದ ವಿಷಯದಲ್ಲಿಯೂ ಯೇಸುಕ್ರಿಸ್ತನ ಹೆಸರಿನ ವಿಷಯದಲ್ಲಿಯೂ ಶುಭ ವರ್ತಮಾನವನ್ನು ಸಾರಲು ಗಂಡಸರು ಹೆಂಗಸರು ನಂಬಿ ದೀಕ್ಷಾ ಸ್ನಾನ ಮಾಡಿಸಿ ಗಂಡಸರು ಹೆಂಗಸರು ನಂಬಿ ದೀಕ್ಷಾ ಸ್ನಾನ ಮಾಡಿಸಿಕೊಂಡರು ಸುವಾರ್ತೆ ನಂಬಿದರು ದೇವರ ರಾಜ್ಯವನ್ನು ನಂಬಿದರು ವಾಕ್ಯವನ್ನು ಅಂಗೀಕರಿಸಿದರು ದೀಕ್ಷಾ ಸ್ನಾನ ಮಾಡಿಸಿಕೊಂಡರು ಆಮೇಲೆ ಅವರಿಗೆ ಪವಿತ್ರಾತ್ಮನ ಸಹಾಯ ಪಡ್ಕೊಳ್ಬೇಕು ಅನ್ನುವ ಯೋಚನೆಯೇ ಇಲ್ಲ ಅವ್ರು ಪಾಡಿಗಿದ್ದಾರೆ ಅದ್ಭುತ ಸೂಚಕ ಕಾರ್ಯಗಳನ್ನ ಪಡ್ಕೊತಾ ಇದ್ದಾರೆ ಅವ್ರು ಪಾಡಿಗಿದ್ದಾರೆ 14ನೇ ವಚನವನ್ನು ಓದಿ 14ರಿಂದ ಸಮಾರ್ಯದವರು 8:14 ಅಪೊಸ್ತಲರ ಕೃತ್ಯಗಳು 8:14 ಸಮಾರ್ಯದವರು ದೇವರ ವಾಕ್ಯವನ್ನು ಸ್ವೀಕರಿಸಿದ ವರ್ತಮಾನವನ್ನು ಯೆರೂಸಲೇಮಿನಲ್ಲಿದ್ದ ಅಪೊಸ್ತಲರು ಕೇಳಿ ಪೇತ್ರ ಯೋಹಾನರನ್ನು ಅವರ ಬಳಿಗೆ ಕಳುಹಿಸಿದರು ಇವರು ಅಲ್ಲಿಗೆ ಬಂದು ಆ ಜನರಿಗೆ ಪವಿತ್ರಾತ್ಮ ವರವು ದೊರೆಯಬೇಕೆಂದು ಅವರಿಗೋಸ್ಕರ ಪ್ರಾರ್ಥನೆ ಮಾಡಿದರು ಪವಿತ್ರಾತ್ಮ ವರ ಅವ್ರಿಗೆ ಸಿಗ್ಬೇಕಪ್ಪ ಅದ್ರ ಬಗ್ಗೆ ಅವ್ರಿಗೆ ಗ್ರಹಿಕೆ ಇಲ್ಲದೆ ಅವರೇ ಕಷ್ಟಪಡ್ತಾ ಇದ್ದಾರೆ ಅವ್ರಿಗೆ ಕೊಡಪ್ಪ ಅಂತ ಹೇಳಿ ಪ್ರಾರ್ಥನೆ ಮಾಡಿದ್ರಂತೆ 16ನೇ ವಚನ
ಯಾಕಂದ್ರೆ ಆ ವರವು ಅವರಲ್ಲಿ ಒಬ್ಬನ ಮೇಲಾದರೂ ಇನ್ನೂ ಬಂದಿರಲಿಲ್ಲ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ಅವರೆಲ್ಲ ರಕ್ಷಣೆ ಹೊಂದಿದವರು, ದೀಕ್ಷಾ ಸ್ನಾನ ತಗೊಂಡವರು, ಅದ್ಭುತ ಸೂಚಕ ಕಾರ್ಯಗಳನ್ನ ಸಾಕ್ಷೀಕರಿಸಿದವರು, ಆದರೆ ಇನ್ನೂ ಅವರ ಮೇಲೆ ಒಬ್ಬರ ಮೇಲೂ ಪವಿತ್ರಾತ್ಮ ಬಂದಿಲ್ಲ, ಅವ್ರಿಗೂ ಅದ್ರ ಬಗ್ಗೆ ಪ್ರಜ್ಞೆನೇ ಇಲ್ಲ. ಇವತ್ತು ಎಷ್ಟೋ ದೇವಜನರು ರಕ್ಷಣೆ ಹೊಂದಿದ್ದಾರೆ, ಆತ್ಮಿಕ ಜೀವಿತಕ್ಕೆ ಬಂದಿದ್ದಾರೆ, ಆದರೆ ತುಂಬ ಸ್ಟ್ರಗಲ್ ಮಾಡ್ತಾ ಇದ್ದಾರೆ. ಪವಿತ್ರಾತ್ಮನ ಸಹಾಯ ನೀವು ತಗೊಳ್ಳಿ. ಯಾಕೆ ಕಷ್ಟಪಡ್ತಾ ಇದ್ದೀರಿ? ಯಾಕೆ ಕಷ್ಟಪಡ್ತಾ ಇದ್ದೀರಿ? ಪವಿತ್ರಾತ್ಮನ ಅನುದಾನವನ್ನು ಪಡ್ಕೊಳ್ಳ್ರಿ. ಸರ್ಕಾರದ ಅನುದಾನ ಸಿಗುತ್ತೋ ಇಲ್ಲವೋ ಗೊತ್ತಿಲ್ಲ, ಪವಿತ್ರಾತ್ಮನ ಅನುದಾನ ಗ್ಯಾರಂಟಿ. ರಕ್ಷಣೆ ಹೊಂದಿದ್ದೀರಾ, ಸಿಟಿಸನ, ನೀವು ಪರಲೋಕ ಸಿಟಿಸನ, ನಿಮಗೆ ಪವಿತ್ರಾತ್ಮನ ಅನುದಾನ ಗ್ಯಾರಂಟಿ ರೀ. ಯಾಕಿನ್ನೂ ಅದ್ರ ಬಗ್ಗೆ ನಿಮಗೆ ಗ್ರಹಿಕೆ ಬಂದಿಲ್ಲ, ಅದರ ಪ್ರಯೋಜನ ಯಾಕಿನ್ನೂ ಬಂದಿಲ್ಲ? ಆದಿ ಸಭೆಯಲ್ಲಿ ದೇವಜನರು ಇದರ ಬಗ್ಗೆ ಬಹಳ ಪರಿಜ್ಞಾನ ಉಳ್ಳವರಾಗಿದ್ದರು. ಅದಕ್ಕೆ ಪೇತನ್ ಬಿಗಿನಿಂಗ್ಲೇ ಹೇಳಿಬಿಡ್ತಾನೆ, ಇಫ್ ಯು ರಿಸೀವ್ ಸಾಲ್ವೇಷನ್ ದಿಸ್ ಇಸ್ ಫ್ರೀ, ಇಫ್ ಯು ರಿಸೀವ್ ಸಾಲ್ವೇಷನ್ ದಿಸ್ ಇಸ್ ಫ್ರೀ. ಹಲ್ಲೆಲೂಯಾ. ಅವರೆಲ್ಲರೂ ಕೂಡ ಪವಿತ್ರಾತ್ಮ ಬರೀತಾರೆ. ನಾಲ್ಕನೇ ಅಧ್ಯಾಯದಲ್ಲೇ ನೋಡ್ತೇವೆ, ಎರಡನೇ ಅಧ್ಯಾಯ ನಾಲ್ಕನೇ ವಚನದಲ್ಲೇ ಅಪೋಸ್ತಲರೆಲ್ಲರೂ ಸಹ, ಶಿಷ್ಯರೆಲ್ಲರೂ ಪವಿತ್ರಾತ್ಮ ಭರಿತರಾದರು. ಅದರಿಂದ ಉಂಟಾಗುವ ಸ್ಟ್ರೆಂತು, ಎನರ್ಜಿ, ಸ್ಟ್ಯಾಮಿನಾ, ಸ್ಪಿರಿಚುವಲ್ ಸ್ಟ್ಯಾಮಿನಾ. ಈ ಪೇತ್ರ ನೋಡಿ, ಅಂಜುಬುರುಕ ಒಬ್ಬ ಸ್ತ್ರೀ, ಏ ನೀನು ಗಲೀಲಾಯದವನಲ್ವಾ, ಯೇಸುವಿನೊಂದಿಗೆ ಇದ್ದವನಲ್ವಾ, ನಿನ್ನ ಮಾತೆ ಆ ಥರ ಸ್ಲ್ಯಾಂಗ್, ನಿನ್ನ ಮಾತಿನ ಶೈಲಿ, ಕನ್ನಡನೇ ಮಾತಾಡ್ತಾ ಇದ್ದೀವಿ, ನಮ್ಮ ಕಡೆ ಒಂಥರ ಮಾತಾಡ್ತೀವಿ, ಇನ್ನು ಮಳವಳ್ಳಿ ಕಡೆ ಹೋದ್ರೆ ಒಂಥರ, ಇನ್ನು ಮಂಗಳೂರು ಕಡೆ ಹೋದರೆ ಒಂಥರ, ಉತ್ತರ ಕರ್ನಾಟಕ ಹೋದರೆ ಒಂಥರ, ಒಂದೇ ಕನ್ನಡನೇ. ಅಲ್ಲಿ ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ, ನಿನ್ನ ಭಾಷೆನೇ ಗೊತ್ತಾಗ್ತದೆ, ನೀನು ಗಲೀಲಾಯದವನು. ಅವನಿಗೆ ಆ ಸನ್ನಿವೇಶವನ್ನು ಎದುರಿಸೋಕ್ಕಾಗಲಿಲ್ಲ. ಆದರೆ ಇಲ್ಲಿ ನೋಡಿ, ಅವನಿಗೆ ಎಂಥ ಧೈರ್ಯ ಬಂದುಬಿಡ್ತು, ಸಾವಿರಾರು ಜನರ ಮುಂದೆ ನಿಂತು ಧೈರ್ಯವಾಗಿ ಪ್ರಸಂಗ ಮಾಡ್ತಾನೆ. ಅವನಿಗೂ ಗೊತ್ತು ಈ ಪವಿತ್ರಾತ್ಮ ಭರಿತರಾದರೆ ಸಿಕ್ಕುವಂಥ ಎನರ್ಜಿ ಏನು ಅಂತ ಹೇಳಿ. ಹಲ್ಲೆಲೂಯಾ, ದೇವರ ನಾಮಕ್ಕೆ ಸ್ತೋತ್ರ. ಅದರಿಂದಾಗಿ ಈ ಪವಿತ್ರಾತ್ಮ ಭರಿತರಾಗುವುದನ್ನು ಅವರು ಬಹಳವಾಗಿ ಪ್ರಯೋಜನ ಪಡಿಸ್ಕೊಳ್ತಾ ಇದ್ರು. ಹೋಲಿ ಸ್ಪಿರಿಟ್ನ ಬೆಸ್ಟಾಗಿ ಪ್ರಯೋಜನ ಪಡಿಸ್ಕೊಳ್ತಾರೆ. ಸರ್ಕಾರದಿಂದ ಎಷ್ಟೋ ಅನುದಾನಗಳಿವೆ, ಜನರಿಗೆ ಗೊತ್ತೇ ಇಲ್ಲ, ಜನರಿಗೆ ಗೊತ್ತೇ ಇಲ್ಲ. ಕೆಲವು ಕಡೆ ಅಂತೂ ಸಂಬಂಧಪಟ್ಟ ಮೆಂಬರ್ಸು ಅವ್ರಿಗೆ ಬೇಕಾದವ್ರಿಗೆ ಮಾತ್ರ ಕೊಟ್ಬಿಟ್ಟು ಮುಗಿಸ್ಬಿಡ್ತಾರೆ. ಪಬ್ಲಿಕ್ಸ್ ಕಾಮನ್ ಪೀಪಲ್ಗೆ ಇಂಥ ಒಂದು ಬೆನಿಫಿಟ್ ಸರ್ಕಾರದಿಂದ ಸಿಗ್ತಾ ಇದೆ ಅಂತ ಗೊತ್ತೇ ಇಲ್ಲ. ಅದಕ್ಕೆ ಆಗಾಗ ಅರಿವು ಮೂಡಿಸುವ ಕಾರ್ಯಕ್ರಮ ಏರ್ಪಾಡು ಮಾಡ್ತಾರೆ. ಮೈನಾರಿಟೀಸಿಗೆ ಏನೇನು ಬೆನಿಫಿಟ್ಸ್ ಇದೆ, ಡಿ ಸಿ ಆಫೀಸ್ನಲ್ಲಿ ಮತ್ತು ತಾಲೂಕು ಆಫೀಸ್ನಲ್ಲಿ ಅಲ್ಲಲ್ಲಿ ಕರೆದು ಅಧಿಕಾರಿಗಳು ಅರಿವು ಮೂಡಿಸ್ತಾರೆ. ನೋಡಿಯಪ್ಪ, ನಿಮ್ಗೆ ಇಂಥೆಲ್ಲ ಬೆನಿಫಿಟ್ಸ್ ಎಲ್ಲ ಇದೆ, ನೀವು ಪಡ್ಕೊಳ್ಳ್ರಿ, ಸ್ಕಾಲರ್ಶಿಪ್ ಇದೆ, ಈ ಎಜುಕೇಷನ್ಗೆ ಈ ಥರ ಸ್ಕಾಲರ್ಶಿಪ್ ಇದೆ, ಇಂಥವ್ರಿಗೆ ಇಂಥ ಬೆನಿಫಿಟ್ ಇದೆ, ಅರಿವು ಮೂಡಿಸುವ ಕಾರ್ಯಕ್ರಮ ಮಾಡ್ತಾರೆ. ಯಾಕಂದರೆ ಜನರಿಗೆ ಇದ್ರ ಬಗ್ಗೆ ತಿಳುವಳಿಕೆ ಇಲ್ಲ, ಈ ಸಮಾರಿದವ್ರಿಗೂ ಕೂಡ ಇದ್ರ ಬಗ್ಗೆ ತಿಳುವಳಿಕೆ ಇಲ್ಲ. ಜೆರುಸಲೇಮ್ನಿಂದ ಬಂದು ಅವ್ರಿಗೆ ಅರಿವು ಮೂಡಿಸಿ ಅವ್ರಿಗೆ ಆ ಲಾಭ ಪಡ್ಕೊ ಒದಗಿಸ್ಬೇಕಾಯಿತು. ಆದರೆ ಇದನ್ನ ಅನುಭವಿಸಿದವರು ಮಾತ್ರ ಬಿಟ್ಕೊಟ್ಟಿಲ್ಲ. ಎಲ್ಲ ಸಂದರ್ಭದಲ್ಲೂ ಪ್ರತಿಯೊಂದರಲ್ಲೂ ಈ ಬೆನಿಫಿಟ್ನ ಉಪಯೋಗಿಸ್ಕೋತಾ ಇದ್ರು ರೀ. ಪ್ರತಿಯೊಂದು ಹಂತದಲ್ಲೂ ಸಹ ಪವಿತ್ರಾತ್ಮ ಭರಿತರಾಗಿ ಅದರ ಎನರ್ಜಿನ ಪಡ್ಕೋತಾ ಇದ್ರು. ಕುಗ್ಗಿಸುವಂತಹ, ಸೋತು ಹೋಗುವಂಥ ಪರಿಸ್ಥಿತಿ ಬರ್ತದೆ ನಾಲ್ಕನೇ ಅಧ್ಯಾಯದಲ್ಲಿ. ಎಲ್ಲ ಅವ್ರನ್ನ ಬೈದು ಯೇಸುವಿನ ಬಗ್ಗೆ ಹೇಳಬಾರ್ದು, ಅವ್ರನ್ನ ಕುಗ್ಗಿಸ್ತಾ ಇದ್ದಾರೆ. ಅವ್ರಿಗೆ 31ನೇ ವಚನಕ್ಕೆ ಬರುವಾಗ, 4:31ಕ್ಕೆ ಬರುವಾಗ ಅವರೆಲ್ಲರೂ ಪವಿತ್ರಾತ್ಮ ಭರಿತರಾಗಿ ಧೈರ್ಯಗೊಂಡು ಆಮೇಲೆ ವಾಕ್ಯ ಸಾರಿದ್ರು. ಹಾಲೆಲೂಯಾ. ಈ ಎನರ್ಜಿ, ಪವಿತ್ರಾತ್ಮನಿಂದ ಬರುವ ಧೈರ್ಯ ಅವರಿಗೆ ರುಚಿ ಗೊತ್ತು. ಹಾಲೆಲೂಯಾ. ಇದು ಕೃಪೆಯಿಂದ ಸಿಕ್ಕಿದ್ದಾರೆ. ಯಾಕೆ ನೀವು ಬಿಟ್ಬಿಡ್ತಾ ಇದ್ದೀರಿ? ಇವತ್ತು ಅನೇಕ ಸಂದರ್ಭ ಭಯ ಪಡ್ತಾ ಇದ್ದೀರಿ. ಈ ಕೋವಿಡ್ ನೋಡಿ ಭಯ, ಜನ ಸಾಯೋದು ನೋಡಿ ಭಯ, ಟಿವಿ ನೋಡಿ ಭಯ, ಎಲ್ಲೆಲ್ಲೂ ಭಯದ ವಾತಾವರಣ ಇದೆ. ಇವತ್ತು ನಮ್ಮನ್ನು ಬಲಪಡಿಸಲಿಕ್ಕೆ, ಧೈರ್ಯಪಡಿಸಲಿಕ್ಕೆ, ಬಲಗೊಳಿಸಲಿಕ್ಕೆ, ನಮ್ಮನ್ನು ಎನರ್ಜೈಸ್ ಮಾಡಲಿಕ್ಕೆ ಹೋಲಿ ಸ್ಪಿರಿಟ್ ಇದ್ದಾರೆ. ವೈ ಡೋಂಟ್ ಯು ಮೇಕ್ ಯೂಸ್ ಆಫ್ ಹಿಮ್? ಇದು ಕೃಪಾ ವರ, ವ್ಯರ್ಥ ಮಾಡ್ಕೋಬೇಡ್ರಿ. ನಿಮಗೆ ಸಿಕ್ಕಿರುವ ಕೃಪೆಯನ್ನು ನಿರರ್ಥಕ ಮಾಡ್ಕೋಬೇಡ್ರಿ, ವೇಸ್ಟ್ ಮಾಡ್ಕೋಬೇಡ್ರಿ. ಕೃಪೆಯಿಂದ ನಿಮಗೆ ಅನುದಾನ ಸಿಕ್ಕಿದೆ. ಹಲ್ಲೆಲೂಯಾ. ಒಂದು ಸ್ಟೋರಿ ನೋಡ್ರಿ, ಒಬ್ಬ ಮಗ ಓದಲಿಕ್ಕೆ ಅಂತ ಹೇಳಿ ಅಮೇರಿಕಾ ಹೋದ. ಅಲ್ಲೇ ಕೆಲಸ ಸಿಕ್ಬಿಡ್ತು, ದೊಡ್ಡ ಹುದ್ದೆ, ಕೈ ತುಂಬ ಸಂಬಳ. ಅಲ್ಲಿಂದ ಅಮ್ಮನಿಗೆ ತಿಂಗಳಿಗೊಂದು ಚೆಕ್ ಕಳಿಸ್ತಾ ಇರ್ತಾನೆ, ಅಮ್ಮ ಚೆನ್ನಾಗಿರಲಿ ಅಂತ ಹೇಳಿ. ಅಮ್ಮ ನೋಡ್ತಾಳೆ, ಓಪನ್ ಮಾಡಿ ನೋಡ್ತಾಳೆ, ಅಯ್ಯೋ ಈ ಕೂಸದು ಯಾವುದೋ ಪೇಪರ್ ಕಳಿಸೈತೆ, ದುಡ್ಡನ್ನಾದ್ರೂ ಒಂದಷ್ಟು ಕಳಿಸ್ಬಾರ್ದ ಅಂತ ಹೇಳಿ ಮಡಗಿಬಿಡ್ತಾಳೆ.
ಬರೋ ತಿಂಗಳು ಇನ್ನೊಂದು ಪೋಸ್ಟ್ ಬರ್ತದೆ, ತೆಗೆದು ನೋಡ್ತಾಳೆ ಒಂದು ಚೆಕ್ಕು, ಇದು ಯಾವುದೋ ಪೇಪರ್ ಕಳಿಸಿದೆ, ಎಲ್ಲ ಮಡಗಿಬಿಡ್ತಾಳೆ. ಒಂದು ವರ್ಷವಿಡೀ ಹಾಗೆ ಮಗನ ಕಳಿಸಿದ ಪೇಪರ್ಗಳನ್ನೆಲ್ಲ ಕೂಡಿಸಿ ಕೂಡಿಸಿ ಇಡ್ತಾಳೆ. ಒಂದಿನ ಬಂತು ಮಗನ ಊರಿಗೆ ಬಂದ, ಅಮ್ಮ ಚೆನ್ನಾಗಿದ್ದೀಯಾ, ನಿನಗೆ ದುಡ್ಡೆಲ್ಲ ಕಳಿಸ್ನಲ್ಲ ತಗೊಂಡ್ಯಾ. ದುಡ್ಡ ಎಲ್ಲಿ ಕಳಿಸ್ದೆ? ಕಳಿಸ್ನಲ್ಲಮ್ಮ ಚೆಕ್ಕು. ಹೌದಾ, ಇದೆಲ್ಲ ದುಡ್ಡ? ಹೌದು, ಇದು ದುಡ್ಡೇ. ಇದನ್ನು ನೀವು ತಗೊಂಡೋಗಿ ಬ್ಯಾಂಕ್ ಕೊಟ್ಟರೆ ಬ್ಯಾಂಕ್ನವರು ನಿನಗೆ ದುಡ್ಡು ಕೊಡ್ತಿದ್ರು. ಅಮ್ಮನಿಗೆ ಇದರ ಪರಿಜ್ಞಾನ ಇಲ್ಲ, ಎಲ್ಲವನ್ನ ಹಾಗೆ ಇಟ್ಬಿಟ್ಲು. ಇವತ್ತು ಪವಿತ್ರಾತ್ಮನ ಪರಿಜ್ಞಾನ ಇಲ್ಲದೆ ಎಷ್ಟೋ ಜನ ಪವಿತ್ರಾತ್ಮನ ಐಡ್ಲಾಗಿ ಬಿಟ್ಬಿಡ್ತಾರೆ, ಪವಿತ್ರಾತ್ಮನ ಸಹಾಯ ಪಡ್ಕೋತಾ ಇಲ್ಲ. ಇದು ಕೃಪಾವರ, ನಿರರ್ಥಕ ಮಾಡ್ಕೋಬೇಡಿ, ವೇಸ್ಟ್ ಮಾಡ್ಕೋಬೇಡಿ, ಸಿಕ್ಕುವ ಅವಕಾಶನ ಮಿಸ್ ಮಾಡ್ಕೋಬೇಡಿ. ಪವಿತ್ರಾತ್ಮನ ಮ್ಯಾಕ್ಸಿಮಮ್ ಯೂಸ್ ಮಾಡ್ಕೊಳ್ಳಿ. ಆದಿ ಸಭೆಯಲ್ಲಿ ಮ್ಯಾಕ್ಸಿಮಮ್ ಯೂಸ್ ಮಾಡ್ಕೊಂಡು ಅವ್ರಿಗೆ ದುಃಖ ಸಂಕಟ ಉಂಟಾದಾಗ ಪವಿತ್ರಾತ್ಮನ ಸಹಾಯ ಪಡ್ಕೋತಾ ಇದ್ರು. ಎಷ್ಟರ ಮಟ್ಟಿಗೆ ಅವರು ಪವಿತ್ರಾತ್ಮನ ಸಹಾಯ ಪಡ್ಕೋತಾ ಇದ್ರು ಅಂದರೆ, ಈವನ್ ಅಡುಗೆ ಮಾಡೋಕ್ಕೂ ಕೂಡ ಪವಿತ್ರಾತ್ಮನ ಸಹಾಯ ಪಡ್ಕೋತಾ ಇದ್ರೆ. ಹಾಲೆಲೂಯ. ಅಡುಗೆ ಮಾಡಲಿಕ್ಕೆ ಎಂಥವ್ರನ್ನ ಆಯ್ಕೆ ಮಾಡ್ತಾರೆ? ಆರನೇ ಅಧ್ಯಾಯದಲ್ಲಿ, ಅಪೊಸ್ತಲರ ಕೃತಿ ಆರನೇ ಅಧ್ಯಾಯದಲ್ಲಿ ಅಡುಗೆ ಮಾಡಲಿಕ್ಕೆ ಅವ್ರಿಗಿರುವಂತಹ ಕ್ವಾಲಿಫಿಕೇಶನ್ ಏನಂತ ಹೇಳಿದ್ರೆ, ಮೂರನೇ ವಚನ, ಆದುದರಿಂದ ಸಹೋದರರೇ, ಸಂಭಾವಿತರು, ಚೆನ್ನಾಗಿ ಬಿರಿಯಾನಿ ಮಾಡೋರು, ಪವಿತ್ರಾತ್ಮ ಬರಿತರು, ಚೆನ್ನಾಗಿ ಮಸಾಲೆ ದೋಸೆ ಮಾಡೋರು, ಅದೆಲ್ಲ ಇಲ್ಲ. ನಾವು ನೋಡೋದೇನೆಂದರೆ, ಇವನು ಚೆನ್ನಾಗಿ ದೋಸೆ ಇಡ್ಲಿ ಎಲ್ಲ ಮಾಡ್ತಾನ, ಇವನು ಬಿರಿಯಾನಿ ಚೆನ್ನಾಗಿ ಮಾಡ್ತಾನ, ಇದು ನಾವು ನೋಡುವ ಕ್ವಾಲಿಫಿಕೇಶನ್. ಆವತ್ತು ಅಡುಗೆ ಮಾಡಲಿಕ್ಕೆ ನೋಡಿದ್ರೆ ನೋಡಿದ ಕ್ವಾಲಿಫಿಕೇಶನ್ ಗೊತ್ತಂದ್ರೆ, ಸಂಭಾವಿತರು, ಒಳ್ಳೆ ಕ್ಯಾರೆಕ್ಟರೈಸ್ಡ್ ಪೀಪಲ್. ಕ್ಯಾರೆಕ್ಟರ್ ಮುಖ್ಯ ಇವತ್ತು ಸೇವೆಗೆ, ಕ್ಯಾರೆಕ್ಟರ್ ಮುಖ್ಯ ಆತ್ಮಿಕ ಜೀವಿತ, ಕ್ಯಾರೆಕ್ಟರ್ ಮುಖ್ಯ, ಒಳ್ಳೆ ಕ್ಯಾರೆಕ್ಟರ್, ಸಂಭಾವಿತರು, ಮತ್ತೆ ಪವಿತ್ರಾತ್ಮ ಭರಿತರು. ಹಾಲೆಲೂಯ. ದೇವರ ನಾಮಕ್ಕೆ ಅಡುಗೆ ಮಾಡಲಿಕ್ಕೆ ಪವಿತ್ರಾತ್ಮನ ಸಹಾಯನ ಯೂಸ್ ಮಾಡ್ಕೋತಾ ಇದ್ರು ಅಂದರೆ, ಅವರ ಆತ್ಮಿಕ ಜೀವಿತದ ಕ್ವಾಲಿಟಿ ಹೆಂಗಿದ್ದಿರ್ಬೋದು ನೀವು ಯೋಚನೆ ಮಾಡಿ. ನಿಮಗೂ ಕೂಡ ಅದೇ ಪವಿತ್ರಾತ್ಮನು, ನನಗೂ ಕೂಡ ಅದೇ ಪವಿತ್ರಾತ್ಮನು, ನಮ್ಮೆಲ್ಲರಿಗೂ ಅದೇ ಪವಿತ್ರಾತ್ಮನು ಕೊಡಲ್ಪಟ್ಟಿದ್ದಾನೆ ಕೃಪೆಯಿಂದ. ಹಾಲೆಲೂಯ. ಕೃಪಾ ವರವಾಗಿರುವ ಪವಿತ್ರಾತ್ಮನು, ಈ ಕೃಪಾ ವರವನ್ನು ನೀವು ಯೂಸ್ ಮಾಡದೆ ನಿರರ್ಥಕ ಮಾಡ್ಕೋಬೇಡಿ. ನೀವೇ ಯಾಕೆ ಒದ್ದಾಡ್ತಾ ಇದ್ದೀರಿ? ನೀವೇ ಯಾಕೆ ತಲೆ ಚಚ್ಕೋತಾ ಇದ್ದೀರಿ? ಹೆಲ್ಪ್ ತಗೊಳ್ಳಿ. ಟೇಕ್ ದ ಹೆಲ್ಪ್ ಆಫ್ ದ ಹೋಲಿ ಸ್ಪಿರಿಟ್. ಒಂದು ವೇಳೆ ಇದುವರೆಗೆ ಅದರ ಪ್ರಜ್ಞೆ ಇಲ್ಲ ಅಂದರೆ ನೋಡಿ, ಅಪೊಸ್ತಲರ ಕೃತ್ಯಗಳು 19 ಅಧ್ಯಾಯದಲ್ಲಿ ಪೌಲನು ಎಫೆಸಕ್ಕೆ ಬರ್ತಾನೆ. ಎಫೆಸಕ್ಕೆ ಬಂದಾಗ ಅಲ್ಲಿ ಕೆಲವರು ಶಿಷ್ಯರನ್ನು ನೋಡಿದಾಗ, ನೀವು ನಂಬಿದಾಗ ಪವಿತ್ರಾತ್ಮ ವರವನ್ನು ಹೊಂದಿದಿರೋ? ಎರಡನೇ ವಚನ, ನೀವು ನಂಬಿದಾಗ ಪವಿತ್ರಾತ್ಮ ವರವನ್ನು ಹೊಂದಿದಿರೋ ಎಂದು ಅವರನ್ನು ಕೇಳಲು ಅವರು ಅವನಿಗೆ ಇಲ್ಲ, ಇಲ್ಲ, ಪವಿತ್ರಾತ್ಮ ವರವು ಉಂಟೆಂಬುದನ್ನೇ ನಾವು ಕೇಳಲಿಲ್ಲ. ನೋಡಿ ನೋಡಿ ಪರಿಸ್ಥಿತಿನ. ಪವಿತ್ರಾತ್ಮ ವರ ಅಂತ ಒಂದಿದೆ ಅಂತ ಗೊತ್ತೇ ಇಲ್ಲ. ಎಷ್ಟೋ ಜನರಿಗೆ ಗೊತ್ತೇ ಇಲ್ಲ. ಸರ್ಕಾರದಲ್ಲಿ ಇಂತಿಂಥ ಸ್ಕೀಮ್ ಇದೆ, ಇಂತಿಂಥ ಬೆನಿಫಿಟ್ ಇದೆ, ಮೈನಾರಿಟೀಸ್ಗೆ ಇಂಥದ ಸಹಾಯ ಇದೆ, ಎಜುಕೇಷನ್ಗೆ ಇಂತಿಂಥ ಬೆನಿಫಿಟ್ಸ್ ಎಲ್ಲ ಇದೆ, ಗೊತ್ತೇ ಇಲ್ಲ. ಕೆಲವು ಮಕ್ಕಳು 10th SSLC ಮುಗಿದ ಮೇಲೆ ಕಾಲೇಜ್ನಲ್ಲಿ ಸಬ್ಜೆಕ್ಟ್ಸ್, ಯಾವ ಸಬ್ಜೆಕ್ಟ್ಸ್ ಆಯ್ಕೆ ಮಾಡಬೇಕು ಅಂತ ಹೇಳಿ ಗೊತ್ತಿಲ್ಲ. ಸುಮ್ಮನೆ ಎಲ್ಲ ಫ್ರೆಂಡ್ಸ್ ಎಲ್ಲ ಸೇರ್ಕೋತಾರೆ, ಯಾವುದೋ ಸಬ್ಜೆಕ್ಟ್ ಸೇರ್ಕೊಬಿಡ್ತಾರೆ. ಆಮೇಲೆ ಅವನು ಡಿಗ್ರಿ ಎಲ್ಲ ಮುಗಿದ ಮೇಲೆ ತಲೆ ಕೆರೀತಾನೆ, ಅಯ್ಯೋ ನಾನು ಆ ಸಬ್ಜೆಕ್ಟ್ ತೊಗೋಬೇಕಾಗಿತ್ತು. ನೀನು ಆವಾಗಲೇ ತೊಗೋಬೋದಾಗಿತ್ತಲ್ಲ, ಯಾಕೆ ಈಗ ಯೋಚನೆ ಮಾಡ್ತೀವಿ? ಆವಾಗ ಅದ್ರ ಬಗ್ಗೆ ಪ್ರಜ್ಞೆ ಇಲ್ಲ, ಅದ್ರ ಬಗ್ಗೆ ಅರಿವೇ ಇಲ್ಲ. ಇವ್ರಿಗೆ ಅರಿವೇ ಇಲ್ಲ, ಪವಿತ್ರಾತ್ಮ ಅಂತ ಒಂದು ಸಬ್ಜೆಕ್ಟ್ ಇದೆ ಅಂತಲೇ ಗೊತ್ತಿಲ್ಲ ಇವ್ರಿಗೆ. ಪವಿತ್ರಾತ್ಮನ ಬೆನಿಫಿಟ್ ಅಂತ ಹೇಳಿ ಇದ್ರ ಬಗ್ಗೆ ಪರಿಜ್ಞಾನ ಇಲ್ಲ. ಕೆಲವ್ರಿಗಂತೂ ಅದನ್ನು ನೆಗೆಟಿವ್ ಆಗಿ ತುಂಬಿ ವೈರಿ ಥರ ಇಟ್ಬಿಟ್ಟಿದ್ದಾರೆ. ಇದು ಆ ಸಭೆಗೆ ಸೀಮಿತ, ಇದೆಲ್ಲ ಪವಿತ್ರಾತ್ಮನ ಕಾರ್ಯ ಎಲ್ಲ ಅವರಿಗೆ ಸೀಮಿತ, ನಮಗಲ್ಲ. ನಮಗೊನ್ಲಿ ವರ್ಡ್ ಆಫ್ ಗಾಡ್. ಹಾಲೆಲೂಯ. ಎಸ್, ಹೋಲಿ ಸ್ಪಿರಿಟ್ ಈಸ್ ದ ಆಥರ್ ಆಫ್ ದ ವರ್ಡ್ ಆಫ್ ಗಾಡ್. ಹಾಲೆಲೂಯ. ಹಾಲೆಲೂಯ. ದೇವ್ರ ನಾಮಕ್ಕೆ ಸ್ತೋತ್ರವಾಗಲಿ. ಅವ್ರು ಹೇಳ್ತಾರೆ ಆ ಎಫೆಸ್ದವರು, ಪವಿತ್ರಾತ್ಮನಂತ ಒಬ್ಬರು ಇದ್ದಾರೆ ಅಂತ ನಮ್ಗೆ ಗೊತ್ತೇ ಇಲ್ಲ, ಸುದ್ದಿನೇ ಕೇಳಿಲ್ಲ ಅಂತ ಹೇಳ್ತಾರೆ. ನೀವು ಕೂಡ ಆ ರೀತಿ ಇಗ್ನರೆಂಟ್ ಆಗಿರಬೇಡ್ರಿ. ದೇವ್ರ ನಾಮಕ್ಕೆ ಸ್ತೋತ್ರವಾಗಲಿ. ನಮಗೆ ದೇವರು ಸಾಕಷ್ಟು ಪರಿಜ್ಞಾನ ಕೊಟ್ಟಿದ್ದಾರೆ, ಆದರೆ ಯೂಸ್ ಮಾಡ್ಕೊಳ್ಳೋದಿಲ್ಲ, ನಾವು ಯೂಸ್ ಮಾಡ್ಕೊಳ್ಳೋದಿಲ್ಲ, ಉಪಯೋಗ ಮಾಡ್ಕೊಳ್ಳೋದಿಲ್ಲ. ಎಷ್ಟೋ ಸಂದರ್ಭಗಳಲ್ಲಿ ನಾವು ಕೂಡ ಕೆಲವೊಂದು ಪದಾರ್ಥಗಳು ತಗೊಬರ್ತೀವಿ, ಒಳ್ಳೆ ಕ್ರಯ ಕೊಟ್ಟು ತಗೊಂಬರ್ತೀವಿ ಅಂಗಡಿಯಿಂದ,
ಯೂಸೇ ಮಾಡೋದಿಲ್ಲ, ಹಂಗೆ ಬಿದ್ದಿರ್ತದೆ, ಒಂದು ಮೂಲೆಯಲ್ಲಿ ಬಿದ್ದಿರ್ತದೆ. ದೇವರ ಕೃಪಾ ವರವಾಗಿರೋ ಪವಿತ್ರಾತ್ಮನನ್ನು ನೀವು ವ್ಯರ್ಥ ಮಾಡ್ಕೋಬೇಡ್ರಿ, ಆತನ ಯೂಸ್ ಮಾಡ್ಕೊಳ್ರಿ. ಹಲ್ಲೆಲೂಯ, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಕೆಲವು ಸಮಯಗಳಲ್ಲಿ ನಿಮ್ಮ ಕುಟುಂಬದ ಸದಸ್ಯರು ಅಥವಾ ನಿಮಗೆ ಆಪ್ತರೆ ಒಳ್ಳೆ ಅಧಿಕಾರದಲ್ಲಿ ಪೋಸ್ಟ್ನಲ್ಲಿರ್ತಾರೆ, ಕೆಲವೊಂದು ವಿಚಾರಗಳಲ್ಲಿ ಅವರ ಏನಾದರೂ ಉಪಯೋಗವನ್ನು, ಅವರ ಸಹಾಯ ಸಲಹೆಯನ್ನು ನೀವು ಪಡ್ಕೊಂಡ್ರೆ, ಅವರ ಮಾರ್ಗದರ್ಶನ ಪಡ್ಕೊಂಡ್ರೆ ತುಂಬ ಬೆನಿಫಿಟ್ ಆಗ್ತದೆ. ಆದರೆ ಪಡ್ಕೊಳ್ಳೋದಿಲ್ಲ, ತಾವೇ ಒದ್ದಾಡ್ತಾ ಇರೋದು. ನಮ್ಮ ಜನರಿಗೆ ತಾವೇ ಒದ್ದಾಡ್ತಾ ಇರೋದಂದರೆ ಬಹಳ ಇಷ್ಟ. ಒದ್ದಾಡ್ತಾ ಒದ್ದಾಡ್ತಾ ಕಷ್ಟಪಟ್ಕೊಂಡು ಚಿಂತೆ ಮಾಡಿಕೊಂಡು ಅಳ್ತಾ ಕಣ್ಣೀರು ಸುರಿಸ್ತಾ ಮೂಗಲ್ಲಿ ಗೊನ್ನೆ ಸುರಿಸ್ತಾ ಹಿಂಗೆ ಚಿಂತೆ ಮಾಡಿಕೊಂಡೇ ಇರೋದಂದರೆ ಅದೇನು ಅದಕ್ಕೂ ತುಂಬ ನಂಟು. ಇಂಥ ಜೀವನನೇ ಜೀವಿಸ್ತಾ ಇದ್ದರೆ ಓ ಹಂಗೆ ಹೋಗ್ತಾ ಇರ್ತಾರೆ. ಇನ್ನೊಂದು ಸಹಾಯ ಇದೆ, ಇನ್ನೊಂದು ಬೆನಿಫಿಟ್ ಇದೆ, ಇನ್ನೊಬ್ಬರ ಸಹಾಯ ಇದೆ ಅಂತ ಹೇಳಿ ಯೋಚನೆನೇ ಮಾಡೋದಿಲ್ಲ ರೀ, ಯೋಚನೆನೇ ಮಾಡೋದಿಲ್ಲ. ಸೊ ವಿ ಹ್ಯಾವ್ ದ ಹೋಲಿ ಸ್ಪಿರಿಟ್. ಹಲ್ಲೆಲೂಯಾ. ತುಂಬ ಮಾತಾಡಲಿಕ್ಕಿದೆ, ಒಂದನ್ನು ಮಾತ್ರ ಅರ್ಥ ಮಾಡ್ಕೊಳ್ರಿ, ನಮ್ಮ ಸಹಾಯಕ್ಕೆ ಪವಿತ್ರಾತ್ಮನಿದ್ದಾನೆ. ಯಾಕೆ ನಾವು ಯೂಸ್ ಮಾಡ್ಕೋಬಾರ್ದು? ವೇಸ್ಟ್ ಮಾಡ್ಕೋಬೇಡ್ರಿ. ನೀವು ರಕ್ಷಣೆ ಹೊಂದಿದ್ದರೆ ಇದು ನಿಮ್ಮ ಜನ್ಮ ಹಕ್ಕು, ನಿಮ್ಮ ಜನ್ಮ ಹಕ್ಕು. ನೀವು ರಕ್ಷಣೆ ಹೊಂದಿದವರು ಖಂಡಿತ ಪವಿತ್ರಾತ್ಮನ ಅನುದಾನವನ್ನು, ಅನುಗ್ರಹವನ್ನು, ಪ್ರೋತ್ಸಾಹವನ್ನು ನೀವು ಹೊಂದ್ಕೋಬೋದು. ಹಲ್ಲೆಲೂಯಾ. ಅನನ್ಯನು ಪೌಲನ ಬಳಿಗೆ ಬಂದಾಗ, ಸೌಲನ ಆಗಿದ್ದಾಗ, ಸೌಲನ ಬಳಿಗೆ ಬಂದಾಗ ಆ ಉದ್ದೇಶವನ್ನು ಹೇಳ್ತಾ ಇದ್ದಾನೆ. ಸಹೋದರನಾದ ಸೌಲನೇ, 9 ಅಪೊಸ್ತಲರ ಕೃತ್ಯಗಳು, ಸಹೋದರನಾದ ಸೌಲನೇ, 17 ಓದಿ. ಅನನಿಯನು ಹೊರಟು ಆ ಮನೆಯೊಳಗೆ ಹೋಗಿ ಅವನ ಮೇಲೆ ತನ್ನ ಕೈಗಳನ್ನಿಟ್ಟು, ಸಹೋದರನಾದ ಸೌಲನೇ, ನೀನು ಬಂದ ದಾರಿಯಲ್ಲಿ ನಿನಗೆ ಕಾಣಿಸಿಕೊಂಡ ಕರ್ತನಾದ ಯೇಸು ನಿನಗೆ ಕಣ್ಣು ಕಾಣುವಂತೆಯೂ, ಮೊದಲನೇದಾಗಿ ನಿನಗೆ ಕಣ್ಣು ಕಾಣುವಂತೆಯೂ, ನೀನು ಪವಿತ್ರಾತ್ಮ ಭರಿತನಾಗುವಂತೆಯೂ, ಚೆನ್ನಾಗಿ ಗಮನಿಸಿ, ನೀನು ಪವಿತ್ರಾತ್ಮ ಭರಿತನಾಗುವಂತೆಯೂ ನನ್ನನ್ನು ನಿನ್ನ ಬಳಿಗೆ ಕಳುಹಿಸಿದ್ದಾನೆ. ನಾನು ಬಂದಿರೋ ಉದ್ದೇಶನೇ ನಿನಗೆ ಕಣ್ಣು ಕಾಣಬೇಕು, ಆಮೇಲೆ ನೀನು ಪವಿತ್ರಾತ್ಮ ಭರಿತನಾಗಬೇಕು. ಹಲ್ಲೆಲೂಯಾ. ಅನನೀನು ಹೇಳ್ತಾ ಇದ್ದಾನೆ, ನಾನು ಬಂದಿರೋದೇ ನಿನಗೆ ನೀನು ಪವಿತ್ರಾತ್ಮ ಭರಿತನಾಗಬೇಕು. ರಕ್ಷಣೆ ಹೊಂದಿದವರು ನೆಕ್ಸ್ಟ್ ಆಗಬೇಕಾಗಿರೋದು ಪವಿತ್ರಾತ್ಮ ಭರಿತರಾಗಿ. ಪವಿತ್ರಾತ್ಮನ ಹೆಲ್ಪನ್ನು ಯೂಸ್ ಮಾಡಿರಿ, ಕೇಳಿ, ಕಮ್ ಹೋಲಿ ಸ್ಪಿರಿಟ್, ಯು ಟೇಕ್ ಓವರ್, ನನ್ನ ಜೊತೆ ಇರಿ. ದಿನ ಪ್ರಾರಂಭ ಆಗಲು ಕೇಳೋಣ, ಪವಿತ್ರಾತ್ಮನೇ ಈ ದಿನವಿಡಿ ನನಗೆ ಹೆಲ್ಪ್ ಮಾಡಪ್ಪ, ಕಮ್ ಹೋಲಿ ಸ್ಪಿರಿಟ್, ಹೆಲ್ಪ್ ಮಿ ಲಾಟ್. ಯಾಕಂದರೆ ಯೋಹಾನ ಸುವಾರ್ತೆಯನ್ನು ಓದಿ, ಆತನ ಸಹಾಯಕನು, ಆತ ನಮ್ಮನ್ನು ನಡೆಸ್ತಾನೆ, ನಮ್ಮನ್ನು ಸಂತೈಸ್ತಾನೆ, ನಮ್ಮನ್ನು ಬಲಪಡಿಸ್ತಾನೆ, ನಮಗೆ ಆಲೋಚನೆ ಕೊಡ್ತಾನೆ. ಹಲ್ಲೆಲೂಯಾ. ಎಲ್ಲಿಗೆ ನಾ ಹೋಗಲಿ, ಏನನ್ನು ಮಾಡಲಿ, ದಾರಿ ನಡೆಸಿ ಪವಿತ್ರಾತ್ಮನೇ. ಎಲ್ಲಿಗೆ ನಾ ಹೋಗಲಿ, ಏನನ್ನು ಮಾಡಲಿ, ದಾರಿ ನಡೆಸಿ ಪವಿತ್ರಾತ್ಮನೇ. ನಿಂಚಿತ್ತ ಇಲ್ಲದ ಸ್ಥಳಗಳಿಗೆ ಹೋಗದಂತೆ ಸಹಾಯವ ಮಾಡಿ ಆತ್ಮನೇ. ನಿಂಚಿತ್ತ ಇಲ್ಲದ ಸ್ಥಳಗಳಿಗೆ ಹೋಗದಂತೆ ಸಹಾಯವ ಮಾಡಿ ಆತ್ಮನೇ. ಹೌದು, ದೇವರಾತ್ಮನ ಪ್ರತಿ ಸ್ಟೇಜಲ್ಲಿ ನಾವು ಅನುಭವಿಸ್ಬೋದು. ಅಪೊಸ್ತಲನಾದ ಪೌಲನು ಎಲ್ಲಿಗೆ ಹೋಗಬೇಕು, ಎಲ್ಲಿಗೆ ಹೋಗಬಾರ್ದು, ಪವಿತ್ರಾತ್ಮನ ಸಹಾಯ ತಗೊಳ್ತಾ ಇದ್ನು. ಹಲ್ಲೆಲೂಯ. ಪವಿತ್ರಾತ್ಮನು, ಏ ಸೌಲ್, ಪೌಲನೇ, ನೀನು ಅಲ್ಲಿ ಹೋಗ್ಬೇಡಪ್ಪ, ಆಸೆ ಸೀಮೆಗೆ ಹೋಗಬೇಡ, ನೀ ಬಿತೂಣ್ಯ ಕಡೆ ಹೋಗಬೇಡ, ನೀನು ಥೆಸಲೋನಿಕದ ಕಡೆ, ಮೆಕದೋನ್ಯದ ಕಡೆ ನೀನು ಹೋಗು. ಸೊ ದೇವರ ಆತ್ಮನ ಈ ಗೈಡೆನ್ಸ್, ಹಲ್ಲೆಲೂಯ. ನಿಮಗಿರೋದಾದರೆ ನಿಶ್ಚಯವಾಗಿ ನೀವು ಭಾಗ್ಯವಂತರು. ದೇವರ ಸಹಾಯವನ್ನು ಉಪಯೋಗ ಮಾಡಿಕೊಳ್ಳ್ರಿ. ದೇವರ ಆತ್ಮ ನಿಮಗೆ ಗೈಡ್ ಮಾಡ್ತಾನೆ. ನಾ ಹೇಳಲಿಕ್ಕೆ ಬಹಳ ಇದೆ ದೇವರ ಆತ್ಮನ ಬಗ್ಗೆ. ಒಂದನ್ನು ಮಾತ್ರ ನಮ್ಮ ನೆನಪಿಗೆ ತಗೊಳ್ಳುವ, ದೇವರ ಆತ್ಮನ ಒಂದು ಅನುಗ್ರಹವನ್ನು ವ್ಯರ್ಥ ಮಾಡೋದು ಬೇಡ. ಬೆಸ್ಟ್ ಯೂಸ್ ಮಾಡ್ಕೊಳ್ಳಿ. ಎಲ್ಲೆಲ್ಲಿ ಯೂಸ್ ಮಾಡ್ಕೋಬೇಕು ಮಾಡ್ಕೋಬೋದು. ಈವನ್ ನಿಮ್ಮ ಅಡುಗೆ ಕಾರ್ಯದಲ್ಲಿ ನೀವು ಆತನ ಸಹಾಯ, ಕುಟುಂಬದ ಕಾರ್ಯದಲ್ಲಿ, ಬಿಸ್ನೆಸ್ ಕಾರ್ಯದಲ್ಲಿ, ಪ್ರತಿಯೊಂದರಲ್ಲೂ ಆತನ ನಿಮ್ಗೆ ಗೈಡ್ ಮಾಡಲಿಕ್ಕೆ. ಈಸ್ ದ ರೈಟ್ ಹೆಲ್ಪ್, ರೈಟ್ ಹೆಲ್ಪ್. ಹಲ್ಲೆಲೂಯಾ. ಸರಿಯಾದ ಸಹಕಾರಿ ಅಂತ ಹೇಳಿ ಯೋಹಾನನ ಸುವಾರ್ತೆ ಹೇಳ್ತದೆ.
ನಿಮಗೆ ದ ರೈಟ್ ಹೆಲ್ಪ್, ನಿಮಗೆ ಪಿ ಎ ಇರ್ಬೋದು, ನೂರಾರು ಜನ ಸಹಾಯಕರು ಇರ್ಬೋದು, ಅವರೆಲ್ಲರಿಗಿಂತ ದ ಬೆಸ್ಟ್ ಹೆಲ್ಪ್ ಅಂದರೆ ಪವಿತ್ರಾತ್ಮನು. ಅದನ್ನು ಮಿಸ್ ಮಾಡ್ಕೋಬೇಡ್ರಿ, ಪವಿತ್ರಾತ್ಮನ ಸಹಾಯವನ್ನು ನೀವು ಕಳ್ಕೋಬೇಡ್ರಿ, ಮಿಸ್ ಮಾಡ್ಕೋಬೇಡ್ರಿ, ಯೂಸ್ ಮಾಡಿರಿ, ಬೆಸ್ಟಾಗಿ ಯೂಸ್ ಮಾಡಿ. ಒಂದು ವೇಳೆ ಇನ್ನೂ ಪವಿತ್ರಾತ್ಮನ ಅನುಭವ ನಿಮಗಾಗಿಲ್ಲ ಅಂದರೆ ಕೇಳಿ, ಪವಿತ್ರಾತ್ಮನ ಕೇಳಿ, ನನ್ನನ್ನು ಅಭಿಷೇಕಿಸು ಅಂತ ಕೇಳಿ, ನನ್ನನ್ನು ತುಂಬಿಸಪ್ಪ ಅಂತ ಕೇಳಿ, ನನ್ನನ್ನು ನಡೆಸಪ್ಪ ಅಂತ ಕೇಳಿ, ನಿಮ್ಮನ್ನು ನಡೆಸ್ತಾನೆ. ಹಾಲೆಲೂಯ, ಪವಿತ್ರಾತ್ಮನ ನಿಮ್ಮನ್ನು ನಡೆಸ್ತಾನೆ. ಹಾಲೆಲೂಯ, ಪವಿತ್ರಾತ್ಮ ತನ್ನ ಶಕ್ತಿಯಿಂದ ತುಂಬಿಸ್ತಾನೆ. ಯಾವುದೆಲ್ಲ ನಿಮ್ಗೆ ಆಗಲ್ವೋ ಅದನ್ನೆಲ್ಲ ಪವಿತ್ರಾತ್ಮನ ಬಲದಿಂದ ನೀವು ಮಾಡಲಿಕ್ಕೆ ಶಕ್ತರಾಗ್ತೀರಿ. ಹಾಲೆಲೂಯ, ನೀವು ಈ ಲೋಕದ ಈ ಹೋರಾಟ ಜಂಜಾಟದ ಜೀವಿತವನ್ನು ಬಹಳ ಲಘುವಾಗಿ, ಬಹಳ ಹಗುರವಾಗಿ, ಮನರಮ್ಯವಾಗಿ, ಹೋರಾಟ ಸಮಸ್ಯೆಗಳ ಮಧ್ಯದಲ್ಲಿ, ಕೋವಿಡ್ ಕಣ್ಣೀರು ಇಕ್ಕಟ್ಟುಗಳ ಮಧ್ಯದಲ್ಲಿ ನೀವೊಂದು ಮನರಮ್ಯದ ಜೀವಿತವನ್ನು ಜೀವಿಸಲಿಕ್ಕೆ ಈ ಪವಿತ್ರಾತ್ಮನ ನಿಮ್ಮನ್ನು ನಡೆಸಲು ಶಕ್ತನಾಗಿದ್ದಾನೆ. ಹಾಲೆಲೂಯ. ಒಂದು ನಿಮಿಷ ಕಣ್ಣುಗಳನ್ನು ಮುಚ್ಚಿ ನಾವು ಪ್ರಾರ್ಥನೆ ಮಾಡೋಣ. ಅಪ್ಪ, ಪವಿತ್ರಾತ್ಮನ ಸಹಾಯವನ್ನು ನಾವು ಮಿಸ್ ಮಾಡ್ಕೋಬಾರ್ದಪ್ಪ, ವ್ಯರ್ಥ ಮಾಡ್ಕೋಬಾರ್ದು. ಇದು ನಮಗೆ ಸಿಕ್ಕಿದ ವರದಾನ. ಹಾಲೆಲೂಯ. ಕೃಪಾ ವರವಾಗಿರುವ ಪವಿತ್ರ ಆತ್ಮನು ಕರ್ತನೆ, ನಮಗೆ ಈ ವರದಾನ ಸಿಕ್ಕಿದೆ, ಇದನ್ನು ನಾವು ಮಿಸ್ ಮಾಡ್ಕೋಬಾರ್ದಪ್ಪ. ಕೃಪಾ ಸಂಪನ್ನನೇ, ದಯಾಮಯನೇ, ಅಪ್ಪ ನನಗೂ ನನ್ನೊಂದಿಗೆ ಸೇರಿ ಪ್ರಾರ್ಥನೆ ಮಾಡ್ತಿರುವ ಪ್ರತಿಯೊಬ್ಬರಿಗೂ ಈ ಕೃಪೆ, ಈ ಅನುಗ್ರಹ ಇನ್ನೂ ಹೆಚ್ಚಾಗಿ ಸಿಗಲಿ. ಪವಿತ್ರಾತ್ಮನ ಕೃಪಾ ವರವನ್ನು, ಪವಿತ್ರಾತ್ಮನ ಅನುದಾನವನ್ನು ಕರ್ತನೆ ಇನ್ನೂ ಹೆಚ್ಚಾಗಿ ಸವಿಯುವಂತೆ, ಪವಿತ್ರಾತ್ಮನ ಸಹಾಯವನ್ನು ಜೀವಿತದ ಹೆಜ್ಜೆ ಹೆಜ್ಜೆಗೂ ಅನುಭವಿಸುವಂತೆ, ಪವಿತ್ರಾತ್ಮನ ಕೊಡುಗೆಯನ್ನು ಕರ್ತನೆ ಜೀವಿತದಲ್ಲಿ ಬಳಕೆ ಮಾಡಿಕೊಳ್ಳುವಂತೆ ನಮ್ಮೊಬ್ಬೊಬ್ಬರಿಗೂ ಸಹಾಯ ನೀಡಪ್ಪ. ನನ್ನ ಜೊತೆ ಸೇರಿ ಪ್ರಾರ್ಥನೆ ಮಾಡ್ತಿರೋ ಪ್ರತಿಯೊಬ್ಬರಿಗೂ ಕೃಪೆ ಕೊಡು ಸ್ವಾಮಿ. ಯಾರಾದರೂ ಕರ್ತನೆ ಇನ್ನೂ ಪವಿತ್ರಾತ್ಮನ ಸಹಾಯದ ಅಭಿರುಚಿ ಇಲ್ಲದೆ, ಅನುಭವ ಇಲ್ಲದೆ, ತಮ್ಮಷ್ಟಕ್ಕೆ ತಾವೇ ಕಷ್ಟಪಟ್ಕೊಂಡು, ಚಿಂತೆ ಮಾಡಿಕೊಂಡು, ಹೋರಾಡಿಕೊಂಡು, ಕಣ್ಣೀರಲ್ಲಿ ವೇದನೆಯಲ್ಲಿರುವುದಾದರೆ, ಈಗ ನಿಮ್ಮ ಸಹಾಯದ ಕರ್ತನೆ ಅನುಭವ ಅವರಿಗೆ ಸಿಗಲಿ ಅಪ್ಪ. ನಿಮ್ಮ ಸಹಾಯವನ್ನು ಅವ್ರು ಪಡ್ಕೊಳ್ಳಿ ಕರ್ತನೆ. ಪವಿತ್ರಾತ್ಮನೇ ಬನ್ನಿ, ನನ್ನನ್ನು ನಡೆಸಿ ಅಂತ ಹೇಳಿ, ನಿಮಗೆ ನಾಯಕತ್ವವನ್ನು, ಆಳ್ವಿಕೆಯನ್ನು, ನಡೆಸುವಿಕೆಯನ್ನು, ಲೀಡರ್ಶಿಪ್ಪನ್ನು ನಿನಗೆ ಬಿಟ್ಟುಕೊಟ್ಟು ಕರ್ತನೆ ನಿನ್ನ ಮಾರ್ಗದರ್ಶನದಲ್ಲಿ ಮುಂದೆ ಸಾಗಲಿಕ್ಕೆ ನೀನು ಕೃಪೆ ಕೊಡಪ್ಪ. ನಿನ್ನ ಆಡಳಿತದಲ್ಲಿ ಜೀವಿಸಲಿಕ್ಕೆ ಕೃಪೆ ಕೊಡಿ ಪವಿತ್ರಾತ್ಮರೇ. ಕೃಪಾ ವರ ನೀವು ನಮಗೆ ಸಿಕ್ಕಿರೋದೇ ಒಂದು ವರದಾನ. ನಿಮ್ಮ ವರ, ನಿಮ್ಮ ಈ ಒಂದು ಸೌಭಾಗ್ಯವನ್ನು, ನಿಮ್ಮ ಹೆಲ್ಪನ್ನು, ನಿಮ್ಮ ಸಹಾಯವನ್ನು ಕರ್ತನೆ ಮಿಸ್ ಮಾಡ್ಕೋಬಾರ್ದು ಸ್ವಾಮಿ. ಬೆಸ್ಟಾಗಿ ಉಪಯೋಗ ಮಾಡ್ಕೊಳ್ಳಿಕ್ಕೆ ನಮ್ಮೆಲ್ಲರಿಗೂ ಸಹಾಯ ನೀಡಿ. ನಮಗೆ ಮಾತ್ರ ಅಲ್ಲ, ನಮ್ಮ ರಾಜ್ಯದಾದ್ಯಂತ, ನಮ್ಮ ದೇಶದಾದ್ಯಂತ ಇರುವಂಥ ಎಲ್ಲ ಕರ್ತನೆ ದೇವ ಜನರಿಗೆ ರಕ್ಷಣೆ ಹೊಂದಿದೆ ಎಲ್ಲರಿಗೂ ಈ ಕೃಪೆ ಕೊಡಪ್ಪ. ಎಷ್ಟೋ ಜನ ಇದ್ರ ಬಗ್ಗೆ ಅರಿವೇ ಇಲ್ಲದೆ ಇದ್ದಾರೆ ಕರ್ತನೆ. ಕೆಲವರು ಕರ್ತನೆ ಇದರ ಅರಿವಿಲ್ಲದೆ ತಾವೇ ತಮ್ಮ ಪಾಡಿಗೆ ಜೀವನದಲ್ಲಿ ಸಾಕ್ತಾ ಇದ್ದಾರೆ, ಸಮಾರಿದವರ ಹಾಗೆ. ಕರ್ತನೆ ನೀನು ಅವರಿಗೆ ತಿಳುವಳಿಕೆನ ಹುಟ್ಟಿಸು. ಇನ್ನು ಕೆಲವರು ಇದ್ರ ಬಗ್ಗೆ ಕೇಳಿಸ್ಕೊಂಡೇ ಇಲ್ಲ, ಎಫೆಸ್ದವ್ರು ಕೇಳಿಸ್ಕೊಂಡೇ ಇಲ್ಲ. ಆ ರೀತಿ ಕೂಡ ಎಷ್ಟೋ ಜನ ಇದರ ಕರ್ತನೆ ಸಾಮಾನ್ಯ ಪ್ರಜ್ಞೆ ಕೂಡ ಇಲ್ಲದೆ ತಮ್ಮಷ್ಟಕ್ಕೆ ತಾವೇ ತಮ್ಮ ಸ್ವಂತ ಬಲದಲ್ಲಿ, ಬುದ್ಧಿ ಬಲದಲ್ಲೇ ಒಂದಷ್ಟು ದೂರ ಓಡಿ ಆಮೇಲೆ ಬಿದ್ದೋಗ್ತಾ ಇದ್ದಾರೆ. ಅವ್ರನ್ನೆಲ್ಲ ಬಲಪಡಿಸಪ್ಪ, ಪವಿತ್ರಾತ್ಮನ ಸಹಾಯ ಕೊಟ್ಟು ಅವರ ಪರಿಶುದ್ಧತೆಯಲ್ಲಿ, ಸಾಕ್ಷಿ ಜೀವಿತದಲ್ಲಿ ಸದೃಢವಾಗಿ ಮುಂದೆ ಸಾಗಿ ನಿತ್ಯನಿತ್ಯವಾದ ನಿರೀಕ್ಷೆಯನ್ನು ಹೊಂದುವವರೆಗೆ ನಿನ್ನ ಮಾರ್ಗದಲ್ಲಿ ನಡೀಲಿಕ್ಕೆ ಪ್ರತಿಯೊಬ್ಬರನ್ನ ಬಲಪಡಿಸು. ಜೀವಿತ ಹೋರಾಟ ಜಂಜಾಟಗಳಲ್ಲಿ ಧೈರ್ಯವಾಗಿದ್ದು ಎಲ್ಲವನ್ನು ಮೆಟ್ಟಿ ತುಳಿದು ಜಯವೀರರಾಗಿ ಸಾಗುವಂತೆ ಪ್ರತಿಯೊಬ್ಬರಿಗೂ ನೀನು ಅನುಗ್ರಹ ಕೊಡಪ್ಪ, ಆಶೀರ್ವದಿಸು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೆನ್, ಆಮೆನ್. ತಂದೆಯೇ, ನನ್ನೊಂದಿಗೆ ಸೇರಿ ಈಗ ಯಾರೆಲ್ಲ ಪ್ರಾರ್ಥನೆ ಮಾಡ್ತಾಯಿದ್ರೋ ಪ್ರತಿಯೊಬ್ಬರೂ ಈ ದಿನ ನಿನ್ನ ಸಂರಕ್ಷಣೆಗೆ ಒಪ್ಪಿಸ್ತೇನಪ್ಪ. ರಕ್ತದ ಕೋಟೆ ಒಳಗೆ ಮರೆ ಮಾಡು. ಈ ದಿನ ಜಯದ ದಿನ ಅಂತ ನಾವು ಡಿಕ್ಲೇರ್ ಮಾಡ್ತೇವೆ. ಈ ದಿನ ಸಮಾಧಾನದ ದಿನ ಅಂತ ನಾವು ಘೋಷಣೆ ಮಾಡ್ತೇವೆ. ನಿನ್ನ ಪ್ರೆಸೆನ್ಸ್ನ ದಿನ ಅಂತ ನಾವು ಡಿಕ್ಲೇರ್ ಮಾಡ್ತೇವೆ. ಕರ್ತನು ಆ ರೀತಿಯಾಗಿ ನಮ್ಮನ್ನು ಕಾದು ನಡೆಸು ಸ್ವಾಮಿ. ನಿಮ್ಮ ಕೃಪೆಯುಳ್ಳ ಹಸ್ತಕ್ಕೆ ನಮ್ಮನ್ನು ಒಪ್ಪಿಸ್ತೇವೆ. ಥ್ಯಾಂಕ್ ಯು. ನಿನ್ನ ಪ್ರೆಸೆನ್ಸ್ಗೆ ನಮ್ಮನ್ನು ಒಪ್ಪಿಸ್ತೇವೆ. ಪವಿತ್ರಾತ್ಮನ ಸಹಾಯವನ್ನು ಅನುಭವಿಸುವ ದಿನ ಅಂತ ನಾವು ಡಿಕ್ಲೇರ್ ಮಾಡ್ತೇವೆ. ಥ್ಯಾಂಕ್ ಯು. ಎಲ್ಲ ಘನತೆ, ಗೌರವ, ಮಹಿಮೆ ನಿಮಗೆ. ಯೇಸುವಿನ ನಾಮದಲ್ಲಿ ಜೀವುಳ್ಳ ಪರಲೋಕ ತಂದೆಯೇ, ಆಮೇನ್, ಆಮೇನ್. ನನ್ನ ಮನವೇ ಯಹೋವನನ್ನು ಕೊಂಡಾಡು, ನನ್ನ ಸರ್ವೇಂದ್ರಿಗಳೇ ಆತನ ಪರಿಶುದ್ಧ ನಾಮವನ್ನು ಕೀರ್ತಿಸಿರಿ. ನನ್ನ ಮನವೇ ಯಹೋವನನ್ನು ಕೊಂಡಾಡು, ಆತನು ಮಾಡಿದ ಉಪಕಾರಗಳಲ್ಲಿ ಒಂದನ್ನೂ ಮರೆಯಬೇಡ. ಆಮೇನ್, ಆಮೇನ್. ತಂದೆಯ ದೇವರ ಪ್ರೀತಿ, ಪ್ರಭು ಯೇಸುವಿನ ಕೃಪೆ, ಪರಿಶುದ್ಧಾತ್ಮನ ಐಕ್ಯತೆ, ಅನ್ಯೋನ್ಯತೆ, ಸಮಾಧಾನ ಇಂದು ಎಂದು ಸದಾಕಾಲವೂ ನಮ್ಮೆಲ್ಲರ ಸಂಗಡ ಇರಲಿ. ಆಮೇನ್, ಆಮೇನ್.